ಹಾಗಾಗಿ ಸ್ಮೃತಿ ಗ್ರಂಥಗಳು ನಮಗೆ ಹೇಳಿರುವುದು ವೇದದ ಒಳಗಡೆ ಇರುವ ಸೂಕ್ಷ್ಮಾರ್ಥಗಳನ್ನ ನಮ್ಮಂತವರಿಗೆ ಅರ್ಥ ಮಾಡಿಕೊಳ್ಳುವಂತಹ ರೀತಿಯಲ್ಲಿ ಬೋಧನೆಯನ್ನು ಮಾಡಿ ಪ್ರಾರಂಭ ಮಾಡಿದ್ರು. ಹಾಗಾಗಿ ಸ್ಮೃತಿ ಗ್ರಂಥಗಳನ್ನು ನಾವು ವಿಶೇಷವಾಗಿ ವರ್ಣನೆ ಮಾಡಲೇಬೇಕು. ಇದಿಷ್ಟು ನೆನಪಿಟ್ಕೊಳ್ಳೋದು ಕಷ್ಟ, ಹಾಗಾಗಿ ನೋಡ್ಕೊಂಡು ಬಂದ್ಬಿಟ್ಟಿದ್ದೇನೆ. ವಸಿಷ್ಠೋ ನಾರದಶ್ಚೈವ ಸುಮಂತುಶ್ಚ ಪಿತಾಮಹಃ ಬಭ್ರುಃ ಕಾಷ್ಣಾಜಿನ ಸತ್ಯವ್ರತೋ ಗಾರ್ಗಶ್ಚ ದೇವಲ ಜಮದಗ್ನಿಃ ಭರದ್ವಾಜಃ ಪುಲಸ್ತ್ಯಃ ಪುಲಃ ಕೃತುಃ ಆತ್ರೇಯಃ ಭಾಗಲೇಯಶ್ಚ ಮರೀಚಿರ್ವತ್ಸ ಏವ ಚ. ಹೀಗೆ 21 ವಿಶಿಷ್ಟವಾದಂತಹ ಈ ಸ್ಮೃತಿ ಗ್ರಂಥಗಳನ್ನು ರಚನೆ ಮಾಡಿದಂತಹ ಮಹರ್ಷಿಗಳ ಹೆಸರುಗಳಿವೆ. ಅವರ ಸ್ಮೃತಿಗಳಿಗೆ ಇನ್ನು ಬಹಳ ಅರ್ಥಗಳಿದ್ದಾವೆ. ಇವೆಲ್ಲ ಸ್ಮೃತಿ ಗ್ರಂಥಗಳನ್ನ ನಮಗೆ ಯಾಕಾಗಿಟ್ಟರು ಕೇಳಿದ್ರೆ ಜೀವನ ಹೀಗಿರಲಿ ಅಂತ. ನಾವು ಅಂದುಕೊಂಡಿದ್ದು ಸ್ಪಷ್ಟ ಜೀವನ ಅಲ್ಲ. ನಮ್ಮ ಆಗ್ಲೇ ಅಂದಲ್ಲ, ಮುಂದೇನು ಕೇಳಿದ್ರೆ ನಮ್ಮ ಉತ್ತರ ಇಲ್ಲ, ಅಲ್ಲಿಗೆ ತಲುಪಿ ಬಿಟ್ಟಿದ್ದೇವೆ. ಆ ಮುಂದೇನನ್ನೋದನ್ನು ಸೂಚಿಸಲಿಕ್ಕಾಗಿ ನಮಗೆ ಸ್ಮೃತಿ ಗ್ರಂಥಗಳು ಪ್ರಾರಂಭವಾದವು. ಅದರ ಅರ್ಥ ಆಗಬೇಕು ಎನ್ನುವುದಕ್ಕಾಗಿ ಸ್ಮೃತಿ ಗ್ರಂಥಗಳು ನಮ್ಮನ್ನ ಆಚಾರದತ್ತ ದೂಡಿದವು. ಹಾಗಾಗಿ ಆಚಾರ ಪ್ರಭವೋ ಧರ್ಮ, ಧರ್ಮ ಎನ್ನುವುದನ್ನು ಅರ್ಥೈಸಿಕೊಳ್ಳುವಂಥದ್ದು ಯಾವುದೋ ಹೊಡೆದಾಡಿಕೊಳ್ಳುವುದು ಅಂತ ಅರ್ಥ ಅಲ್ಲ. ಧಾರಣಾತ್ ಧರ್ಮ ಇತ್ಯಾವು ಧರ್ಮೋ ಧಾರಯತೆ ಪ್ರಜಾ. ನಮ್ಮ ಜೀವನ ಹೀಗಿರಲಿ, ಹೇಗಿರಲಿ ಕೇಳಿದ್ರೆ ಮತ್ತೊಬ್ಬರಿಗೆ ಉಪಕರಿಸದಿದ್ದರೂ ಚಿಂತೆಯಿಲ್ಲ, ಉಪದ್ರವ ಕೊಡದೇ ಇರುವ ಜೀವನವಾಗಲಿ, ಮತ್ತೊಬ್ಬರ ಕಣ್ಣೀರನ್ನು ಒರೆಸದಿದ್ದರೂ ಚಿಂತೆಯಿಲ್ಲ, ಕಣ್ಣೀರನ್ನು ಧರಿಸುವ ಜೀವನವಾಗಲಿ ಇರಲಿ. ಬಹಳ ಪ್ರಯತ್ನಗಳಲ್ಲ ಅಷ್ಟೇ, ನಾವು ಎತ್ತರಕ್ಕೆ ಇರಬೇಕು ಅಂತ ಮತ್ತೊಬ್ಬನನ್ನು ತುಳಿದು ಹೊರಟು ಬಿಡುತ್ತೇವೆ. ನಾನು ಒಳ್ಳೆಯವನಂತ ತೋರಿಸಿಕೊಳ್ಳೋದಕ್ಕೆ ಮತ್ತೊಬ್ಬನು ಸರಿ ಇಲ್ಲ ಎನ್ನುವುದನ್ನು ಅವನಲ್ಲಿ ಬೇಡದೇ ಇರುವ ಕೆಟ್ಟ ಗುಣಗಳನ್ನು ಆರೋಪಣೆ ಮಾಡಿಕೊಂಡು ಬಿಡುತ್ತೇವೆ. ಇದು ಜೀವನ ಅಲ್ಲ. ಹಾಗಾಗಿ ನಮಗೆ ಆಚಾರ ಎನ್ನುವಂತ ವಿಶಿಷ್ಟವಾದಂತಹ ಧರ್ಮವನ್ನ ಬೋಧನೆ ಮಾಡಿದ್ದು. ಆ ಆಚಾರದ ಮೊದಲನೇ ವಿಭಾಗ ಬೆಳಗ್ಗೆ ಬೇಗ ಏಳಿ ಎನ್ನುವುದರಿಂದ ಪ್ರಾರಂಭವಾಗ್ತದೆ. ಆಚಾರದ ನಡವಳಿಕೆ ಅಂತಂದಲ್ಲ, ಎಲ್ಲಿಯ ನಡವಳಿಕೆ ಅಂದ್ರೆ ಬೆಳಗ್ಗೆ ಬೇಗ ಏಳಬೇಕು, ಅದೇ ನಡವಳಿಕೆ. ಬೇಗ ಎದ್ದೇ ಮಾಡುವುದು, ಬೇಗ ಎದ್ದೇನೆ ಯಾಕಂದ್ರೆ ಬೇಗ ಏಳಬೇಕು ಎನ್ನುವುದರ ಜೊತೆಗೆ ಕೆಳಗಡೆ ವಿವರಣೆಯನ್ನು ಬರೆದ್ರು ಆಚಾರ ಗ್ರಂಥಗಳಲ್ಲಿ ರಾತ್ರಿ ಬೇಗ ಮಲಗಲೂ ಬೇಕು ಅಂತ. ಯಾಕಂದ್ರೆ ಬೇಗ ಹೇಳಬೇಕು ಅಂದ್ರೆ ಮಲಗಲೂ ಬೇಕಲ್ಲ, ಅದಿಲ್ಲದ್ರೂ ಹೇಳುವುದು ಕಷ್ಟ. ನಮಗೆ ಹೇಗಾಗಿ ಬಿಟ್ಟಿದೆ ಅಂತಂದ್ರೆ ರಾತ್ರಿ ಹಗಲಾಗಿದೆ, ಹಗಲು ರಾತ್ರಿ ಆಗಿದೆ. ಬೆಳಗ್ಗೆ ಬೇಗ ತಿಂಡಿ ತಿನ್ನುವನಿ ನಾವು ನೋಡಿ ನಗಾಡ್ತೇವೆ. ಯಾಕೆಂತಂದ್ರೆ ನಮ್ಮ ಮೇಲೆ ಬ್ರಿಟಿಷರ ಆಕ್ರಮಣದಿಂದ ಕಲಿತುಕೊಂಡಿರುವ ಮೊದಲನೇ ಶಬ್ದ ಗುಡ್ ಮಾರ್ನಿಂಗ್ ಅಂತ. ಎಲ್ಲಿವರೆಗೆ ಹೇಳ್ತೇವೆ ಅಂದ್ರೆ ಮಧ್ಯಾಹ್ನ ನಡುನೆತ್ತಿಗೆ ಸೂರ್ಯ ಬರುವವರೆಗೂ ನಮ್ಮದು ಗುಡ್ ಮಾರ್ನಿಂಗ್ ಮುಗಿಯುವುದೇ. ಬೇಕಾದ್ರೆ ವಿಚಾರ ಮಾಡಿ ನೋಡಿ, 12 ಗಂಟೆವರೆಗೆ ಗುಡ್ ಮಾರ್ನಿಂಗ್ ಅಂತ. ನಮ್ದಕ್ಕೂ ಊಟ ಮುಗಿಯುವ ಸಮಯ ದಿನ ಒಂದಕ್ಕಿಷ್ಟೇ ಕಾಲ ಅಲ್ಲ. ಬೆಳಗಿನ ಬ್ರಾಹ್ಮಿ ಮುಹೂರ್ತ ಬೇರೆ, ಪ್ರಾತಃ ಕಾಲ ಬೇರೆ, ಅದು ಬೆಳಗಿನ ಸಂಧ್ಯಾ ಕಾಲ ಬೇರೆ, ಬೆಳಗು ಬೇರೆ. ಈ ಬೆಳಗು ಅಂದ್ರೆ ನಾವು 8 ಗಂಟೆಗೆ ಬೆಳಕನ್ನ ನೋಡುವುದರೊಳಗಡೆ ಇಷ್ಟು ಕಾಲ ಕಳೆದಿರ್ತದೆ, ನಮ್ಗದ್ರ ಹೆಸರು ಗೊತ್ತಿಲ್ಲ. ಅದರ ನಂತರದಲ್ಲಿ ಮಧ್ಯಾಹ್ನ ಬರುವುದರ ಒಳಗಡೆ ಈ ಮುಂಜಾನೆಯ ಉತ್ತರ ಕಾಲ, ಆನಂತರದಲ್ಲಿ ಕುತುಬ ಕಾಲ, ಆನಂತರದಲ್ಲಿ ಮಧ್ಯಾಹ್ನ, ಆನಂತರದಲ್ಲಿ ಅಪರಾಹ್ನ, ಹೀಗೆ ಮತ್ತು ವಿಭಾಗಗಳಿದ್ದ. ಅಪರಾಹ್ನ ಒಂದು 2 ಗಂಟೆಗೆ ಅಂತಂದ್ರೆ ಅದಕ್ಕಿಂತ ಮೊದಲು ಇನ್ನು 3 ಕಾಲವನ್ನು ನಾವು ವಿಭಾಗ ಮಾಡಬೇಕು. ಅಂದ್ರೆ ನಮ್ದೇನಾಗ್ಬಿಟ್ಟಿದೆ, ಒಂದು 12 ಗಂಟೆವರೆಗೆ ಗುಡ್ ಮಾರ್ನಿಂಗ್, ಆನಂತರ ಸೂರ್ಯ ಮುಳುಗಬೇಕು ಅಲ್ಲಿಯವರೆಗೆ ಗುಡ್ ಆಫ್ಟರ್ನೂನ್, ಆನಂತರ ಗುಡ್ ನೈಟ್, ಗುಡ್ ಈವ್ನಿಂಗ್. ಈವ್ನಿಂಗ್ ಸ್ವಲ್ಪ ಕಡಿಮೆನೆ ಉಂಟು, ಗುಡ್ ನೈಟ್ ಹೆಚ್ಚಾಗುತ್ತೆ ಹೌದಲ್ವಾ? ಈ ಪರಿಸ್ಥಿತಿಯಲ್ಲಿ ಯಾಕಂದ್ರೆ ಇವತ್ತು ಹೇಳಲೇಬೇಕು ಅಂತ ನನ್ನ ಭಾವನೆ, ಇವತ್ತೊಂದು ವಿಶಿಷ್ಟವಾದ ದಿವಸ. ನಮ್ಮ ಮನೆಯಲ್ಲಿ ಕ್ಯಾಲೆಂಡರ್ ಬದಲಾಗುವ ದಿನ, ಕ್ಯಾಲೆಂಡರ್ ಒಂದೇ ಬದಲಾಗ್ತದೆ, ಇನ್ನೇನೂ ಬದಲಾವಣೆ ಇಲ್ಲ, ಇನ್ನೇನು ಬದಲಾವಣೆ ಇಲ್ಲ. ಇವತ್ತು ಬೀಳುವ ಚಳಿಯೇ ನಾಳೆನೂ ಬೀಳುತ್ತದೆ. ಇವತ್ತು ಹಗಲಿನ ಸಮಯ ರಾತ್ರಿ ಸಮಯ ಎಷ್ಟಿದೆಯೋ ನಾಳೆಯೂ ಅಷ್ಟೇ ಇರುತ್ತದೆ. ಅಥವಾ ನಮ್ಮ ಮನೆಯ ಮಕ್ಕಳಿಗೆ ವಿದ್ಯಾಭ್ಯಾಸ ಮುಗಿದಿರುವ ದಿವಸ ಅಲ್ಲ, ಅಥವಾ ನಮ್ಮ ಸರ್ಕಾರಗಳಿಗೆ ಅವರ ಯಾವ ಆರ್ಥಿಕ ವರ್ಷಗಳು ಮುಗಿದಿರುವ ಅವಕಾಶ ಅಲ್ಲ. ಹಳ್ಳಿಯವರು ನಾನು ಸೊಸೈಟಿಗಳು ಸಾಲವನ್ನು ಮರುಪಾವತಿ ಮಾಡಿಸಿಕೊಳ್ಳುವ ಸಮಯ ಅಲ್ಲ. ಇದೆಲ್ಲಕ್ಕೂ ನಮಗೆ ಮಾರ್ಚ್ ತಿಂಗಳು ಬರಬೇಕು. ಮಾರ್ಚ್ ತಿಂಗಳು ಅಂತಂದ್ರೆ ನಮ್ಮ ಲೆಕ್ಕದಲ್ಲಿ ಯುಗಾದಿ ಬರಬೇಕು ಅಂತ, ಹೌದಲ್ವಾ? ಯುಗಾದಿ ಬರಬೇಕು. ಹಾಗಾಗಿ ಯಾಕಿದನ್ನು ನೆನಪಿಸಿದೆ ಅಂತಂದ್ರೆ ಭಾರತೀಯ ಪರಂಪರೆಯ ಆಚಾರ ಪ್ರಾರಂಭವಾಗುವಂಥದ್ದು ಯುಗಾದಿಯ ದಿವಸದಿಂದ. ಯುಗಾದಿಯ ದಿವಸದಿಂದ ಯಾಕೆ ಅವತ್ತೇ ಆರಂಭ ಮಾಡಿದ್ರು ಆಚಾರ ಪರಂಪರೆಯವರು? ಎಲ್ಲ ಕಾಲವೂ ವಿಶೇಷ ಕಾಲವೇ ಅಲ್ವಾ? ಹೌದು, ಎಲ್ಲ ಕಾಲವೂ ವಿಶೇಷ ಕಾಲವೇ ಹೌದಾದರೂ ಕಾಲಕ್ಕೊಂದು ವಿಶೇಷತೆ ಇದೆ.
ಈಗ ಚಳಿಗಾಲ ಅಂತಂದು ಕೊಡೋಣ ಸಾಮಾನ್ಯ ಅರ್ಥದಲ್ಲಿ. ಏನು ವಿಶೇಷ? ಹಗಲು ಕಡಿಮೆ ಇದೆ, ರಾತ್ರಿಯ ಕಾಲ ಹೆಚ್ಚಿದೆ. ಹೌದಲ್ವ? ಹಗಲಿನ ಸಮಯ ಕಡಿಮೆ, ರಾತ್ರಿಯ ಕಾಲ ಹೆಚ್ಚು, ಚಳಿಗಾಲ ಅಂತಂದು ಕೊಡೋಣ. ಇನ್ನು ಏಪ್ರಿಲ್ ಮತ್ತು ಮೇ ಮಾಸಗಳನ್ನು ನಾವು ಕಲ್ಪನೆ ಮಾಡಿದ್ರೆ ಆಗ ರಾತ್ರಿಯ ಕಾಲ ಅತಿ ಕಡಿಮೆ ಆಗಿಬಿಟ್ಟಿದೆ, ಹಗಲಿನ ಕಾಲ ಜಾಸ್ತಿ. ಮಕ್ಕಳಿಗೆ ಖುಷಿ, ತಪ್ಕೊಂಡ್ಬಿಟ್ರು ಈ ಮಕ್ಕಳನ್ನು, ದೊಡ್ಡವರಾಗಿಬಿಟ್ಟಿದ್ದಾರೆ. ನಾವೆಲ್ಲ ಚಿಕ್ಕವರಿರುವಾಗ ನಮಗೆ ಬೇಸಿಗೆ ರಜೆ ಅಂತ ದೊಡ್ಡ ಹಗಲು, 8 ಗಂಟೆ ಆದ್ರೂ ಪೂರ್ತಿ ಕತ್ತಲೆ ಆಗ್ತಾನೆ ಇರಲಿಲ್ಲ. ಇನ್ನು ಕಲ್ಲು ಕಾಣ್ತಾ ಇರುವಲ್ಲಿವರೆಗೆ ಆಡೇ ಬಿಡೋದೇ, ಈಗ ಮಕ್ಕಳು ಆಡಲಿಕ್ಕೆ ಹೊರಗಡೆ ಹೋಗುದೇ ಹಾಗಾಗ್ಬಿಟ್ಟಿದೆ. ಅದು ಹಗಲಿನ ಹೆಚ್ಚು ಕಾಲ, ಹೌದಲ್ವಾ? ಇದೆರಡು ಸಮವಾಗಿರುವ ಕಾಲ ಒಂದು ಇರಲೇಬೇಕಲ್ಲ, ಅದನ್ನು ನಾವು ಯುಗಾದಿ ಅಂತ ಕರೆದು ಯುಗಾದಿ. ಅವತ್ತು ಹಗಲು ಮತ್ತು ರಾತ್ರಿ ಸಮವಾಗಿರ್ತದೆ. ಜಗ ಇಡೀ ಭಾರತೀಯ ಕಾಲಮಾನದಲ್ಲಿ ಅದೊಂದೇ ದಿವಸ ಸಮಾನವಾಗಿರಬಹುದಾದಂತಹ ದಿನ ಅದು. ಹಾಗಾಗಿ ನಮ್ಮ ಹೊಲದಕ್ಕೆ ಹೊಸ ವರ್ಷ ಅಂತ ಆಗಮನ ಮಾಡಿದೆ. ನಾಳೆ ಹೊಸ ವರ್ಷಕ್ಕೆ ಏನಾದೀತು ಅನ್ನಲ್ಲ, ಯಾವುದೋ ಸಂಘ ಸಂಸ್ಥೆಗಳ ಕ್ಯಾಲೆಂಡರ್ ಬದಲಾದೀತು, ಬರೆಯಬೇಕಾದ ಡೇಟು ಬದಲಾದೀತು. ಇನ್ನೇನು ಬದಲಾವಣೆ ಮಾಡಲಿಕ್ಕೆ ಅವಕಾಶ ಇಲ್ಲ, ಆಗುದಿಲ್ಲ ಜಗತ್ತಿನಲ್ಲಿ. ಆದರೂ ಭ್ರಾಂತಿ ಕಳೆಯಲಿಲ್ಲ, ಆದರೂ ಭ್ರಾಂತಿ ಕಳೆಯಲಿಲ್ಲ. ಯಾಕಂದ್ರೆ ನಾವು ಬರುವಾಗ ಒಂದಷ್ಟು ಮಂದಿ ರೋಡ್ ಮೇಲೆ ಹ್ಯಾಪಿ ನ್ಯೂ ಇಯರ್ ಬರಲಿ ಪ್ರಾಣ ಹಚ್ಚಿಕೊಂಡಿದ್ದಾರೆ. ನಾಳೆ ಬೆಳಗ್ಗೆ ನಾವು ಎಲ್ಲಿ ಕಾಲಿಟ್ಬೇಕು ಅಂತ ಗೊತ್ತಾಗುದಿಲ್ಲ. ಕೆಳಗೆ ಕಾಲಿಟ್ಟರೆ ಅಕ್ಷರ ಅಕ್ಷರ ನಾನು ಇಡಬೇಕು ಬೇಡ ಜಿಗಿದು ಹೋಗ್ಬೇಕು ಎನ್ನುವ ಪರಿಸ್ಥಿತಿ. ಹಾಗಾಗಿ ಯುಗಾದಿಯಿಂದ ನಮ್ಮ ಎಲ್ಲ ಆಚಾರಗಳ ಆರಂಭವನ್ನು ಹಿಡಿದು ಅವತ್ತು ಬ್ರಾಹ್ಮಿ ಮುಹೂರ್ತ ಚೋತ್ಥಾಯ ದೇವಂ ವಾವಂದಿ ಹೀಗೆ ಆಚಾರ ಗ್ರಂಥಗಳು ನಿಯಮವನ್ನು ಪ್ರಾರಂಭ ಮಾಡಿದ್ರು. ಬೆಳಗ್ಗೆ ಬೇಗ ಹೇಳಿ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಅಂದರೆ ಎಷ್ಟೊತ್ತಿಗೆ ಬಟ್ರೆ ಟೈಮ್ ಹಾ ದೊಡ್ಡ ವ್ಯವಸ್ಥೆ ಇರೋದ್ರಲ್ಲಿ ನನಗೆ ಆ ಟೈಮ್ ಹೇಳಿದ್ ಬರುವುದಿಲ್ಲ. ಯಾಕೆಂದ್ರೆ ನನಗೆ ಕಲಿಸಿದಂತ ನಮ್ಮ ಗುರುಗಳು ಹೇಳಿದ್ರು ಅದು ಸೂರ್ಯೋದಯವನ್ನ ಗಮನಿಸಿ ಹೇಳಬೇಕಾದ ಸಮಯ 6 ಗಂಟೆಗೆ ಸೂರ್ಯೋದಯ ಆಗ್ತದೆ ಅಂತ ಆದ್ರೆ 1.25 ತಾಸು ಮೊದಲು ಅಂತಂದ್ರಿ. 7 ಗಂಟೆ ಸೂರ್ಯೋದಯ ಆದ್ರೆ ಹ್ಯಾಂಗ್ ಟೈಮ್ ಹೇಳಿ ಏನು, ಹೌದಲ್ಲ? ಅಥವಾ ಹೀಗೆ ರಾತ್ರಿಯ ಕೊನೆಯ ಕಾಲ, ನಮ್ ಲೆಕ್ಕದಲ್ಲಿ ರಾತ್ರಿಯ ಕೊನೆಯ ಕಾಲ 8 ಗಂಟೆವರೆಗೂ ರಾತ್ರಿ ಕೊನೆ ಕಾಲವೇ, ಕೆಲವೊಬ್ಬರಿಗೆ 9 ಗಂಟೆವರೆಗೂ ರಾತ್ರಿಯ ಕೊನೆಯ ಕಾಲ. ಈ ಹಳ್ಳಿಗಳಲ್ಲಾದ್ರೆ ದೋಸೆ ಬಂಡಿ ಮೇಲೆ ಚುಯ್ಯ ಅನ್ಬೇಕು, ಇಲ್ಲಿ ಪೇಟೆಗಳಲ್ಲಾದ್ರೆ ಆ ಕಡೆ ಈ ಕಡೆ ಮನೆಯವರೆಲ್ಲ ಗಲಾಟೆ ಮಾಡಿ ಎಬ್ಬಿಸಬೇಕು, ಅಥವಾ ವಾಹನಗಳು ತಲೆ ಮೇಲೆ ಹೋದಾಗ ಶಬ್ದ ಆಗಬೇಕು. ಅಂತೂ ರಾತ್ರಿಯ ಕೊನೆಯ ಕಾಲ ಆದೀತು. ನಕ್ಷತ್ರಗಳು ಮುಳುಗ್ತಾ ಇರಬೇಕು, ಅರುಣೋದಯವನ್ನು ಪೂರ್ತಿ ಆಗಿರಬಾರದು. ಅಂತಂದ್ರೆ ಸೂರ್ಯ ಹುಟ್ಟುವುದಕ್ಕಿಂತ ಮೊದಲು ಆಕಾಶ ಕೆಂಪಾಗ್ತದೆ, ಆ ಕೆಂಪಾಗುವ ಆದಿ. ಇದನ್ನ ನಾವು ಬ್ರಾಹ್ಮಿ ಮುಹೂರ್ತ ಅಂತ ಅಂದುಕೊಳ್ಳಬಹುದು. ನೋಡೇ ಇಲ್ಲವೇನು, ಬಹಳ ಜನ ಹಿರಿಯರು ನೋಡಿರ್ತೀರಿ, ನಿಮ್ಮ ಕುರಿತಾಗಿ ಸಮಾಜದ ಕುರಿತಾಗಿ. ಯಾಕೆಂತಂದ್ರೆ ನಾವು ಬಹಳ ಜನ ಹಿರಿಯರ ಗಮನದಲ್ಲಿ ನಿದ್ರೆ ಬರೋದಿಲ್ಲ ಬಿಟ್ರೆ ಇದ್ದಿದ್ದಲಾಗಿ ಅಂತ ಹೇಳ್ತಾ ಇರ್ತಾರೆ, ಹಾಗಾಗಿ ಅದು ನೋಡಿರ್ತಾರೆ. ಹಾಗಾಗಿ ಇಲ್ಲಿ ಬ್ರಾಹ್ಮಿ ಮುಹೂರ್ತದಿಂದ ಆರಂಭ. ಯಾಕೆ ಈ ಮುಹೂರ್ತವನ್ನು ನಮ್ಮ ಹಿಂದಿನವರು ಬಹಳ ವಿಶೇಷವಾಗಿ ಗಮನಿಸಿದರು ಅಂತಂದ್ರೆ, ಈ ಬ್ರಾಹ್ಮಿ ಮುಹೂರ್ತ ಚೋತ್ಥಾಯಿ ಎದ್ದು ದೇವಂ ವಾವಂದಿ ಹಲ್ಲು ಜರಿ ಮತ್ತೇನೋ ಮಾಡ್ರಿ ಹೇಳೇ ಇಲ್ಲ, ಎಚ್ಚರಗೊಳ್ಳಿ ದೇವರಿಗೆ ಒಂದು ನಮಸ್ಕಾರವನ್ನ ಹೇಳಿ. ಯಾಕೆ ದೇವರಿಗೆ ನಮಸ್ಕಾರ ಹೇಳಬೇಕು? ಹೇಳೋದಿಷ್ಟೇ, ದೇವರಿಗೆ ನಮಸ್ಕಾರವನ್ನ ಭಗವಂತ ಈ ನಿದ್ರೆ ಅನ್ನೋದಿದೆಯಲ್ಲ, ಅದು ನಿದ್ರೆ ಸ್ವಲ್ಪ ದೀರ್ಘ ಆಗಿಬಿಟ್ರೆ ಜೀವನವೇ ಮುಗಿದೋಗಿಬಿಡುತ್ತದೆ, ಚಿರನಿದ್ರೆ ಆಗಿಬಿಡುತ್ತದೆ. ಆದರೂ ನೀನೇನ್ ಮಾಡಿದೆ, ಇನ್ನೊಂದು ದಿವಸವನ್ನು ಕೊಟ್ಟಿಲ್ಲ ನನಗೆ, ಹೌದಲ್ಲ? ನಿತ್ಯ ಮರಣ ಅದು ನಿದ್ರೆ ಅಂತಂದ್ರೆ, ನಿತ್ಯ ಜನನ ಅಂದ್ರೆ ಬೆಳಗ್ಗೆ, ಆ ನಿನ್ನೊಂದು ಜನನವನ್ನು ಕೊಟ್ಟಿಯಲ್ಲ ನೀನು. ಮರಣಂ ಪ್ರಕೃತಿ ಶರೀರಿನ ವಿಕೃತಿರ್ಜೀವಿತ ಮುಚ್ಚದೆ ಬುದ್ಧಿ, ಕಾಳಿದಾಸನ ಮಾತು ಅಂತ ನೆನಪು ನನಗೆ, ಚಾಕಿ ಕುಮಾರಸಿಂಹ ಓದಿರಬೇಕದು. ಪ್ರಕೃತಿ ಸಹಜವಾದ ಕ್ರಿಯೆಯನ್ನೂ ಮಿಗಿಲಾಗಿ ನನಗೆ ಇನ್ನೊಂದು ಹೊಸ ದಿವಸವನ್ನು ಕೊಟ್ಟಿಲ್ಲ ದೇವರೇ, ಹಾಗಾಗಿ ನಿನಗೊಂದು ಅಭಿನಂದನೆಗಳು. ಇನ್ನು ಇವತ್ತು ಸಾಯಂಕಾಲದಲ್ಲಿ ನಮ್ಮ ಹಾರಾಟ ಮಾಡಲಿಕ್ಕೆ ಕಟ್ಟಿಲ್ಲ ಎನ್ನುವುದಕ್ಕಾಗಿ. ಆ ನಂತರದ ಉಳಿದಿದ್ದನ್ನು ಪ್ರತಿಯೊಂದನ್ನು ಆಚಾರ ಗ್ರಂಥಗಳು ನಮಗೆ ಸ್ಪಷ್ಟವಾಗಿ ವಿವರಣೆಯನ್ನು ಕೊಟ್ಟಿದ್ದಾವೆ. ಮೊದಲನೇ ಆಚಾರ ದೇವರನ್ನ ನಮಿಸಿ, ಏನು ನಿಂತು ಜಿಗಿದಾಡಿ ನಮಸ್ಕಾರ ಮಾಡಬೇಕು ಅಂತಿಲ್ಲ, ಮನಸ್ಸಿನಲ್ಲಿ. ಆ ನಂತರದಲ್ಲಿ ಮಾಡಬೇಕಾದದ್ದು ನಮ್ಮ ಕೈಗಳಲ್ಲಿ ಮಾಡಬೇಕಾದ ನಮ್ಮ ಉಸಿರಾಟ ಎಷ್ಟಿದೆ ಅಂತ, ಎಷ್ಟಿದೆ ಡಾಕ್ಟರ್ ಅಲ್ಲ ಮತನ, ಹೌದು ಬಟ್ ಇದೆಂತದ್ದು ಹೊಸ ಶುರುಚಿಕೊಂಡು ಹೇಳ್ಬಿಟ್ಟು ಆಚಾರ ಗ್ರಂಥ ಹೇಳಬೇಕಾದ ವಿಷಯ ಇದು. ಹಾಗಾಗಿ ಸ್ಮೃತಿ ಗ್ರಂಥಗಳು ವಿಭಾಗ ಮಾಡಿದ್ವು, ಆಚಾರದಂತೆ ನಡೆದುಕೊಳ್ಳಿ. ಆಚಿನೋದಿತ ಶಾಸ್ತ್ರಾಣಿ, ಶಾಸ್ತ್ರಗಳು ವಿವರಣೆ ಕೊಟ್ಟಿದ್ದಾವೆ, ಆಚರಿಸಿರಿ.
ಯಾವ್ಯಾವುದನ್ನು ಆಚರಿಸಬೇಕು, ಎಲ್ಲಿ ಹೇಳಿದ್ದನ್ನು ಆಚರಿಸಬೇಕು, ಅದಕ್ಕೆ ನಾವು ನಾಮ ಯಾರಂತ ಗೊತ್ತಿಲ್ಲ ಅಂತಂದ್ರೆ ಅರೆ ನನ್ನ ಹೆಸರು ಹಿಂದೆ ಮುಂದೆ ಇಷ್ಟೆಲ್ಲ ಉಂಟು, ಬೋರ್ಡ್ ಇಷ್ಟು ದೊಡ್ಡ ಹಾಕ್ಸಿದ್ದೇವೆ, ಅದೆಲ್ಲ ಲೌಕಿಕವಾದ ಹೆಸರು ಕೊಡು. ಅದ್ರ ಹೊರತಾಗಿ ನೀನು ಇರಬೇಕಲ್ಲ ನಾಮಾರಣ್ಯಕ್ಕೆ. ಕಸ್ತ್ವಂ ಕೋಹಂ ಕುತಾಯಾತ ಕಾಮೇ ಜನನಿ ಕೋಮೇ ತಾತ. ನೀನಾರು ಎನ್ನುವುದಕ್ಕಿಂತ ಮೊದಲು ಅರ್ಥೈಸಿಕೊಳ್ಳಬೇಕಾದದ್ದು ನಾನ್ಯಾರು, ನಾನ್ಯಾರು ಅಂತ ಅರ್ಥ ಆಗಬೇಕು ಅಂದ್ರೆ ನಮ್ಮ ಅಪ್ಪ ಯಾರು, ನಮ್ಮ ಅಮ್ಮ ಯಾರು, ಅವರಪ್ಪ ಅಮ್ಮ ಯಾರು, ಅವ್ರ ಹಿಂದಿನವ್ರು ಯಾರು, ಅವ್ರ ಹಿಂದಿನವ್ರು ಯಾರು, ಎಲ್ಲಿ ಹೋಗಿ ನಿಂತ್ಕೊಳ್ಬೇಕು ನಾವು. ಉತ್ತರಮ್ಯ ಸಮುದ್ರ ಸೇಮವ ದಕ್ಷಿಣಂಚಯದ ವರ್ಷಂತತ್ ಭಾರತ ನಾಮ ಬ್ರಹ್ಮಾಂಡ ಪುರಾಣದಲ್ಲಿ ಹೋಗ್ಬೇಕಾಯ್ತು ನಾನು ಮತ್ತೆ ನೆನಪಿಸಿಕೊಂಡು ಹೌದಲ್ವಾ ಅಂತಂದ್ರೆ, ಭಾರತೀಯರು ನಾವು ಕೇವಲ ಆಕಾರದಲ್ಲಿಯೋ ಅಥವಾ ಭೂಗೋಳದ ಅರ್ಥದಲ್ಲ, ನಮಗೊಂದು ವಿಶಿಷ್ಟವಾದಂತಹ ಆಚರಣೆಗಳಿದ್ದಾವೆ. ಹಾಗಾಗಿ ನಾವು ಗಮನಿಸಬೇಕಾದದ್ದು ನಮ್ಮ ಮೂಗಿನ ಹೊರಡಗಳಲ್ಲಿ ಬರಬಹುದಾದಂತಹ ಉಸಿರಾಟದ ಗಾಳಿ ಯಾವ ಪ್ರಮಾಣದಲ್ಲಿ ಮೂಗಿನಲ್ಲಿ ಬರೋ ಮೂಗಿನಲ್ಲಿ ಹೆಚ್ಚಿದೆಯೋ ಕಡಿಮೆ ಇದೆ, ಹೆಚ್ಚಿದ್ರೆ ಸರಿ ಮಾಡಿಕೊಳ್ಳೋದು ಆರೋಗ್ಯಕ್ಕೂ ಬಹಳ ಉತ್ತಮವಾದದ್ದು. ಆಚಾರಗಳು ಯಾವುದು ಕೂಡ ನಮ್ಮ ಆರೋಗ್ಯದ ಹೊರತಾಗಿರಲಿ, ಎಲ್ಲವೂ ನಮಗೆ ಆರೋಗ್ಯ ಕೊಡುವುದಕ್ಕಾಗಿ ಇದ್ದ ಬಹಳ ದಿನ. ಯಾಕಂದ್ರೆ ಹಿರಿಯರಾದ ಮೇಲೆ ಪುನಃ ನೆನಪಿಸಿದ ಕಾರಣ ಅದು, ನಾನು ಬಹಳ ಮಂದಿ ಹಿರಿಯರನ್ನು ನಾನು ಭೇಟಿ ಆಗ್ತೇನೆ. ಇತ್ತಿತ್ತಲಾಗಿ ಯಾರೋ ಮಂಚದಿಂದ ಎದ್ದ ಮೇಲೆ ಸ್ವಲ್ಪ ಶರೀರ ಹೀಗಾಗ್ತದೆ ಎನ್ನುವ ಹಿರಿಯರನ್ನು ನಾನು ಕೇಳಿದ್ದೇನೆ. ಕಾರಣ ಇಷ್ಟೇ, ಉಸಿರಾಟವನ್ನು ಗಮನಿಸಲಿಲ್ಲ ಅಂತ. ಸ್ವಲ್ಪ ಉಸಿರಾಟವನ್ನು ಗಮನಿಸಿ ಅದು ಸಮಾರೂಪಕ್ಕೆ ಸಮಾನಕ್ಕೆ ಬಂದರೆ ಎರಡು ಮೂಗಿನ ಹೊರಡಲ್ಲಿ ಸಮಾನ ಗಾಡಿ ಬರಬೇಕು, ನಾವು ಹೇಳಲಿಕ್ಕೆ ಅದು ಸರಿಯಾದಂತಹ ಮುಹೂರ್ತ. ಅಲ್ಲಿಂದ ಆಚಾರ ಪ್ರಾರಂಭವಾಗ್ತದೆ, ನಾವು ಹೇಳಬೇಕು. ಆ ನಂತರದಲ್ಲಿ ಕೈಗಳನ್ನು ಉಜ್ಜಿಕೊಳ್ಳಬೇಕು. ಕೈಗಳನ್ನು ಉಜ್ಜಿಕೊಳ್ಳೋದಕ್ಕೆ ಬಹಳ ಪ್ರಯೋಜನಗಳಿದ್ದಾರೆ. ಅಕ್ಯುಪ್ರೆಷರ್ ಹೀಗೆಲ್ಲ ಕರೆದುಕೊಳ್ತಾ ಇದ್ದಾರೆ, ನಾವು ಮುದ್ರೆಗಳಲ್ಲಿ ಅದನ್ನು ಮಾಡಿಕೊಡುತ್ತಿದ್ವಿ, ನಮ್ಮ ಆಚರಣೆಗಳಲ್ಲಿತ್ತು. ಹೊಸವಾಗಿ ಮುದ್ರಾ ವಿಜ್ಞಾನ ಅಂತ ಹೇಳಿಕೊಡಬೇಕಾದ ಯಾವ ಪ್ರಸಕ್ತಿಯೂ ಇರಲೇ ಇಲ್ಲ ಭಾರತೀಯರಿಗೆ. ದಿನನಿತ್ಯದ ಚಟುವಟಿಕೆಗಳಲ್ಲಿ ದೇವಪೂಜಾದಿಗಳನ್ನು ಮಾಡಿಕೊಡುತ್ತೇವೆ ಅಂತಾದ್ರೆ ಆ ಎಲ್ಲವನ್ನು ಸೂಚಿಸಿದ್ದಾರೆ, ಅಷ್ಟನ್ನು ಮಾಡಿಕೊಳ್ಳ್ರಿ ಅಂತ. ಜಪತಪಗಳನ್ನು ಇದ್ದಾವಲ್ಲ, ಅದಾವುದು ಕೂಡ ದೇವರಿಗೆ ಬೇಕು ಅಂತಲ್ಲ. ನಾವು ಒಡೆದಿರುವ ಇಷ್ಟು ದೊಡ್ಡ ತೆಂಗಿನಕಾಯಿ, ಕೊಡುವ ಇಷ್ಟು ದೊಡ್ಡ ಬಾಳೆಹಣ್ಣು ದೇವರಿಗೆ ಬೇಕು ಅಂತ ಯಾಕಂದು ಕೊಡುತ್ತೇವೆ? ವಿಚಾರ ಮಾಡಿ ನೋಡಿ, ನನಗೆ ದೇವಾಲಯಗಳಿಗೆ ಹೋಗುವುದನ್ನು ನೋಡಿದಾಗ ನನ್ನ ದುಃಖ ಆಗ್ತದೆ. ಯಾಕೆಂದ್ರೆ ನನಗೆ ಇಲ್ಲಿ ಅದೊಳಗು ತಾಯಿ ಮಾರಿಕಾಂಬೆಯ ದೇವಾಲಯಕ್ಕೆ ಆ ಕೋಡಮ್ಮ ಬಾಳೆಹಣ್ಣು ತಿನ್ನೋದಿಲ್ಲ, ಅದಕ್ಕೆ ಮೂಸುದು ಇಲ್ಲ ನೋಡಿ ಬದಿ ಹೋಗಿಟ್ಟುಕೊಳ್ತಾರೆ. ಯಾಕಂದ್ರೆ ಅದು ಕಷ್ಟ ಅಲರ್ಜಿ ಆಗಿರ್ತದೆ. ಆದರೂ ನಾವು ತಿನ್ನುವುದಿದ್ದರೆ ಇಷ್ಟು ದೊಡ್ಡದು ಬಾಳೆಹಣ್ಣು ಬೇಕು. ಅದ್ರ ಬಗ್ಗೆ ಒಂದು ವಿವರಣೆ ಕೇಳ್ತೇವೆ, ನೀ ಹೆಂಗ್ ಹಣ್ಣು ಮಾಡಿದ್ಯಾ, ನ್ಯಾಚುರಲ್ ಆಗದೆ ಅದಿಲ್ಲ ಇದಿಲ್ಲ ಅಂತ. ದೇವಾಲಯಕ್ಕೆ ಹೋಗುದಿದ್ರೆ ಅದು ತೊಟ್ಟೆ ಮುರಿಲಿಕ್ಕೆ ತೊಟ್ಟೆ ಇರಬಾರ್ದು, ಬಾಳೆಹಣ್ಣೆ ಮುರಿಬೇಕು. ಆ ತರದ ಬಾಳೆಹಣ್ಣು ಕಾಯಿ ಹೊಡೆದಿಕ್ಕೆ ಸಿಗಬಾರ್ದು, ಆ ತರದ ಕಾಯಿ ದೇವರು ತಿಂದಾನೆ. ನಮ್ಮ ವೈದಿಕ ಭಾಷೆಯಲ್ಲಿ ನೈವೇದ್ಯವನ್ನು ಮಾಡಿ ದೇವರನ್ನು ಪ್ರಾರ್ಥಿಸಿಕೊಳ್ಳುತ್ತೇವೆ, ಕೃಪಯಾ ಪ್ರತಿಗೃಹ್ಯ ತಾಮ್, ದೇವರೇ ಇಟ್ಟು ಬಿಟ್ಟಿದ್ದೇನೆ ಸ್ವೀಕಾರ ಮಾಡು. ಯಾಕಂದ್ರೆ ಜಗತ್ತೇ ದೇವರು ಅಂತ ಆದ್ಮೇಲೆ ನಾವು ಕೊಟ್ಟಿರೋ ಒಂದು ಕಾಯಿ ಕಡೆ ತಿಳ್ಕೊಂಡು ಅವನಿಗೆ ಹೊಟ್ಟೆನ ತುಂಬಿತ್ತು ಅಥವಾ ಅವನಿಗೆ ಬೇಕಾಗಿದ್ದನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ ಇದ್ದಿದ್ದ ಕಾಲದಲ್ಲಿ ದೇವರು ಅದನ್ನು ಮರೆತು ಬಿಡ್ತೇವೆ, ನಾನು ಮಾಡಿದ್ದೇನೆ ಎನ್ನುವ ಭ್ರಾಂತಿಗೆ ಬರ್ತೇವಲ್ಲ. ಅದಕ್ಕಾಗಿ ನಮ್ಮ ಹಿಂದಿನವರು ಹೇಳಿದ್ರು, ಈ ಕೈಗಳನ್ನು ಉಜ್ಜಿ ಒಂದು ಕೈ ಮುಗಿರಿ. ಯಾಕೆ ಅಂತಂದ್ರೆ ಈ ಮುಂದಿನ ಎಲ್ಲ ಚಟುವಟಿಕೆಗಳಿಗೆ ಶರೀರ ಅದು ಸುಸ್ಥಿತಿಗೆ ಬರಬೇಕು ಅಂತಾದ್ರೆ ಈ ತರನಾದಂತಹ ಒಂದು ಆಕ್ಯುಪ್ರೆಷರ್ ಈಗಿನ ಭಾಷೆ ಅದು ಮಾಡಿಕೊಳ್ಳತಕ್ಕದ್ದು. ಅಲ್ಲಿ ಹೋಗಿದ್ದೆ ಅವರು ಈಗ ಮುಗಿದ್ರು ಎನ್ನುವುದಕ್ಕಿಂತ ನಮಗೆ ನಾವೇ ಮಾಡಿಕೊಳ್ಳೋದು ಹೆಚ್ಚು ಉತ್ತಮ ಹೌದಲ್ವಾ? ಅದಿಷ್ಟು ಇದಿಷ್ಟು ಎಲ್ಲೊಂದೋ ಹೇಳಿದ್ದಲ್ಲ, ಇತ್ತಿತ್ತಲಾಗಿ ಬಂದಿದ್ದಲ್ಲ, ಆಚಾರ ಗ್ರಂಥಗಳಲ್ಲಿ ಎಲ್ಲವನ್ನ ಬಿಡಿಸಿ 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 ಇಟ್ಟಿದ್ದಾರೆ, ಓದುವುದನ್ನು ಬಿಟ್ಬಿಟ್ಟಿದ್ದೇವೆ ಬೇಡ ಅದು ಅಂತ. ಹಾಗಾಗಿ ಆ ನಂತರದಲ್ಲಿ ನಮ್ಮ ಶರೀರವನ್ನು ಶುದ್ಧಿಗೊಳಿಸುವಂತದ್ದು ಪ್ರಥಮವಾಗಿ ದಂತಧಾವನ, ಹಲ್ಲನ್ನು ಉಜ್ಜುವುದು. ಹಲ್ಲುಜ್ಜುವುದು ಹೇಗೆ ಅಂತಂದ್ರೆ, ನನಗೆ ಟಿವಿ ನೆನಪಾಗ್ತಾ ಇರ್ತದೆ, ಮಕ್ಕಳಿಗೆ ನಾನು ಹೇಳ್ಕೊಂಡು ತಮಾಷೆ ಮಾಡ್ತೇನೆ. ಟಿವಿಯಲ್ಲಿ ಹೊಸ ಹೊಸ ಉಪ್ಪು ಉಂಟ ಅದು ಉಂಟು ಇದು ಅಂತಲ್ಲ ಬೇಕಾದಷ್ಟು ಅರ್ಥವಾದಗಳು ಬರ್ತಾ ಇರ್ತವೆ ಅಡ್ವರ್ಟೈಸ್ಮೆಂಟ್. ಅದ್ರ ಒಳಗಡೆ ಆನಂತರ ಪೇಸ್ಟ್ ಹಾಕ್ತಾರೆ ಹಲ್ಲುಜ್ಜುವ ಬ್ರಷಿ, ಯಾವ ಆಕಾರದಲ್ಲಿದೆ ನೋಡಿದ್ದೀರಾ ಅಂತಾರೆ? ಹೀಗಿರುವ ಬ್ರಷಿ ಇಲ್ಲಿಂದ ಪ್ರಾರಂಭಿಸಿ ಹೀ ಮಾಡಿದ್ರೆ ಅದನ್ನ ಈಗ ಅರ್ಥ ನೋಡಬಾರ್ದು, ನಾಳೆ ಬೇಕಾದ್ರೆ ಮಾಡಿ ನೋಡಿ ಅಥವಾ ಸಾಯಂಕಾಲ ಮಾಡಿ ನೋಡಿ, ಅದಿಷ್ಟು ಮಾಡ್ಕೊಂಡ್ಮೇಲೆ ಆ ಬ್ರಷ್ ಅನ್ನು ಹೀಗೆ ಹಿಡ್ಕೊಂಡು ನೋಡಿ, ಆಗ ಇಲ್ಲಿಂದ ಪ್ರಾರಂಭಿಸಿ ಹೀಗೆ ಬಂದು ಹೀಗೆ ಬಂದಿರ್ತದೆ. ಮನ್ ಮನೆಯವರಿಗೆ ಮಾಸ್ಟರ್ ಆಗಿದ್ದೆ ಅದು ಕ್ವಶನ್ ಮಾರ್ಕ್. ಇದನ್ನ ನೀವು ಮತ್ತೆ ಮತ್ತೆ ಉಜ್ಜುವುದರಿಂದ ನಿಮ್ಮ ಹಲ್ಲು ಇನ್ನೂ ಶುದ್ಧ ಇರ್ತದೆ ಅಂತ ನಿಮ್ಗೆ ಇನ್ನೂ ಭ್ರಾಂತಿ ಇದೆಯೇ ಅಂತ ಪ್ರಶ್ನೆ ಅದು. ನಮ್ಗೆ ಗೊತ್ತೇ ಆಗ್ಲಿಲ್ಲ ಅದು, ಆಗ ಉಜ್ಜಿದ್ದೇ ಉಜ್ಜಿತ್ತು, ಉಜ್ಜಿದ್ದೇ ಉಜ್ಜಿತ್ತು. ಹೇಗೆ ದಂತ ಧಾವನ ಮಾಡಬೇಕು ಎನ್ನುವುದಕ್ಕೆ ನಮ್ಮ ಹಿಂದಿನವರು ಬಹಳ ವಿವರಣೆ ಕೊಟ್ಟಿದ್ದಾರೆ. ನಿಂಬ
ಕಟ್ಟಿ. ನಿಂಬ ಅಂತಂದ್ರೆ ನಿಂಬು ಅಲ್ಲ, ಅದು ಕಹಿಬೇವಿನ ಕಟ್ಟಿ, ನಿಂಬ ಕಾಷ್ಟ ಅಂತ ಕರೆದುಕೊಳ್ಳುತ್ತೇವೆ. ಅದನ್ನ ಸ್ವಲ್ಪ ಬಾಯಿಗೆ ಹಾಕಿ ಜಗಿಯುವುದು, ತುದಿಗೆ ಬಂದ ತರದ ಬ್ರಷ್ಷಿನ ಆಕಾರವನ್ನು ಪಡೀತದೆ. ಅದರಿಂದ ನೀವು ಈಗ ಅದು ಬರ್ತಾ ಇದೆ, ಮನೆಯಲ್ಲಿ ನನಗೆ ಅದನ್ನು ಫೋಟೋ ಕಳಿಸಿದ್ದಾರೆ, ಬಟ್ರೆ ಉಮಿಕರಿ ಈಗ ಮಾರಾಟಕ್ಕೆ ಬಂದಿದೆ ಅಂತ. ನಿಮ್ಗೆಲ್ಲ ನೆನಪಿದೆ ಮಾಮೂಲಿಗರು ಹೋದ ಉಮಿಕರಿ ಅಂತಂದ್ರೆ ಈ ಭತ್ತದ ಹೊಟ್ಟನ್ನ ಸುಟ್ಟು ಒಂದು ತರದ ವ್ಯವಸ್ಥೆ, ಅದಕ್ಕೊಂದು ಸ್ವಲ್ಪ ಕರ್ಪೂರ, ಒಂದು ಸ್ವಲ್ಪ ಮಾವಿನ ಎಲೆಯನ್ನು ಒಣಗಿಸಿ ಹಾಕ್ತಿದ್ರು. ಆ ನಂತರದಲ್ಲಿ ಕೆಲವೇ ಕೆಲವು ಮರದ ಇಜ್ಜಿರನ್ನ ಹುಡಿ ಮಾಡಿ ಅದಕ್ಕೆ ಹಾಕ್ತಿದ್ರು, ಸ್ವಲ್ಪ ಅಂಟಿಗೆ ಉಪ್ಪನ್ನ ಸೇರ್ತಿದ್ರು. ಅದನ್ನ ಮನೆಯ ಒಳಗಡೆ ಬಚ್ಚದ ಮನೆಯಲ್ಲಿ ಒಂದು ಬಿದಿರಿನ ಪಾತ್ರೆ ಅಂಡೆ ಅಂತ ಕರೀತೇವೆ, ಅದರೊಳಗಡೆ ಇಟ್ಟಿದ್ರು. ಆಚಾರವನ್ನು ಹೇಳ್ತಾ ಇದ್ದೇನೆ ಮತ್ತೆ, ನಾನು ಬೇರೆ ದಿನ ಹೇಳ್ತಾ ಇಲ್ಲ. ಅದರಿಂದ ಈ ನಿಂಬ ಕಾಟದಿಂದ ನಮ್ಮ ಹಲ್ಲನ್ನು ಉಜ್ಜುವುದು ಅಂತಿತ್ತು. ನೆನಪಿಸಿಕೊಳ್ಳಿ, ನನಗಿಂತ ಹಿರಿಯರಿದ್ದೀರಲ್ಲ, ನಿಮ್ಮ ಮನೆಗೆ ಯಾವ ಅಜ್ಜ ಅಜ್ಜಿಯರು ಯಾವ ಡೆಂಟಲ್ ಕ್ಲಿನಿಕ್ಗೆ ಹೋಗಲೇ ಇಲ್ಲ, ಹೋಗಿದ್ದಾರೆ ಕೊನೆಯವರೆಗೆ ಚೆನ್ನಾಗಿ ಚಕ್ಕಲಿಯನ್ನು ತಿಂದೇ ಹೋಗಿದ್ದಾರೆ. ಈಗ ನಮಗೂ ಹಲ್ಲಿದೆ, ನೋಡ್ಲಿಕ್ಕೆ ಮಾತ್ರ ಚಂದ ಉಂಟು, ತಿನ್ಲಿಕ್ಕೆ ಬರೋದಿಲ್ಲ, ತಿನ್ಲಿಕ್ಕೆ ಬರೋದಿಲ್ಲ. ಮೊನ್ನೆ ನಮ್ಮ ಆತ್ಮೀಯರು ಊಟಕ್ಕೆ ಬರುವಾಗ, ಅಲ್ಲಿಯೋ ನಾನು ಅನ್ಕೊಂಡಿದ್ದು ನ್ಯಾಚುರಲ್ ಹಲ್ಲು ಅಂತ, ಊಟಕ್ಕೆ ಬರುವಾಗ ನೋಡ್ತೇನೆ ಬಾಯಿ ಬಹಳ ಅಜನ ಬಾಯಿ ಆಗ್ತದೆ ಅಂತ ಇದ್ರು ಕೇಳಿದ್ರು. ಅದು ಜಗಲಿಕ್ಕೆ ಬರುವುದಿಲ್ಲ, ತೊಂದರೆ ಆಗ್ತದೆ ನನಗೆ, ಕೇವಲ ದಂತದಲ್ಲೇ ಜಗದು ರೂಢಿ ಮತ್ತದಕ್ಕೆ ಅದಕ್ಕೆ 30,000 ರೂಪಾಯಿ ಖರ್ಚು ಮಾಡಿದ್ದೇನೆ, ನೋಡ್ಲಿಕ್ಕೆ ಅದು ಚಂದ ಕಾಣಲಿ ಅಂತ ಹೇಳಿದ್ದೇನೆ. ಅದನ್ನು ತಿನ್ನುವಾಗ ಕರಡಿಯೊಳಗೆ ಹಾಕಿ ಬ್ಯಾಗ್ ಒಳಗೆ ಇಟ್ಟು ಬಂದು ಊಟ ಮಾಡಿ ಕೈ ತೊಳ್ಕೊಂಡು ಮತ್ತದನ್ನ ಹಾಕ. ಸದ್ಯದ ನಮ್ಮ ಪರಿಸ್ಥಿತಿ. ಹಾಗಾಗಿ ಆಚಾರ ಕೇವಲ ನಮಗೆ ಆಚರಣೆ ಒಂದನ್ನೇ ಹೇಳುತ್ತಾ ಇಲ್ಲ, ಅದರ ಜೊತೆಯಲ್ಲಿ ನಮ್ಮ ಆರೋಗ್ಯವನ್ನು ಕೂಡ ಹೇಳುತ್ತಾ ಇದೆ. ಅನಂತರದಲ್ಲಿ ಸ್ನಾನವನ್ನ ಮತ್ತು ಶೌಚಾಚಾರವನ್ನ ಹೇಳಿತು. ಶೌಚಾಚಾರ ಅಂದ್ರೆ ಶರೀರದ ಹೊಲಸನ್ನು ಹೊರಗಡೆ ಹಾಕುವಂತ ಕ್ರಿಯೆ. ಆ ನಂತರದಲ್ಲಿ ಸ್ನಾನವನ್ನು, ಈ ಸ್ನಾನ ಅಭ್ಯಂಗಂ ಆಚರೇತ್ ಪ್ರಾಜ್ಞ, ಹೇಗೆ ಸ್ನಾನ, ಇದು ಆಚಾರವಲ್ಲ, ಹೇಗೆ ಸ್ನಾನ. ದೀಪಾವಳಿಯ ಹಿಂದಿನ ದಿವಸ ಎಣ್ಣೆ ನಿನ್ನ ಶರೀರಕ್ಕೆ ಹಂಚಿಕೊಂಡಿರುವ ನೆನಪಷ್ಟೇ ನಮಗೆ. ಆನಂತರ ಈಗಿನ ವೈದ್ಯರುಗಳೆಲ್ಲ ಹೇಳಿದ್ರು, ಕಿವಿಗೆಣ್ಣೆ ಹಾಕ್ಬೇಡ್ರಿ, ಕಿವಿ ಹಾಳಾಗ್ತದೆ, ತಲೆಗೆಣ್ಣೆ ಹಾಕ್ಬೇಡ್ರಿ, ತಲೆ ಕೂಸು ಉದುರ್ತದೆ, ಮೈಗೆಣ್ಣೆ ಹಚ್ಕೊಳ್ಳೋದೇ ಬೇಡ, ಶರೀರಕ್ಕೆ ಅಯ್ಯೇ ಆಗ್ತದೆ. ಹಾಗಂತ ನಮ್ಮ ತಾಯಿಯಂದಿರು ಅಕ್ಕ ತಂಗಿಯರು ಹೋಗಿ ಬಂದಿದ್ದು ಹೋಗಿ ಬಂದಿತ್ತು, ಮಣ್ಣ ಮತ್ತು ಹಾಡಾಗಿ ಹೋಯಿತು. ಹೌದಲ್ಲ, ಮತ್ತು ಹಾಡಾಗಿ ಹೋಯಿತು. ನಿತ್ಯಮ್ಮ ಆಚಾರ್ಯತ್ತು ಪ್ರಾಜ್ಞ, ಶಾಸ್ತ್ರ ನಮಗೆ ಆಚಾರದ ರೂಪದಲ್ಲಿ ಹೇಳಿರೋದು, ನಿತ್ಯವು ನಿಮ್ಮ ಕೈಗಳಿಗೆ ಎಣ್ಣೆಯನ್ನ ಹಾಕಲು ತೆಂಗಿನಕಾಯಿದೆ ಎಣ್ಣೆ ಹಾಕಬೇಕು, ಇನ್ನಾವುದು ಅಲ್ಲ. ಅದನ್ನು ಚೆನ್ನಾಗಿ ಉಜ್ಜಿ, ಕೆಲವರು ಇಲ್ಲೇ ಹಿಂಗೆ ಬಿಟ್ಟು ಹಿಂಗೆ ಹಚ್ಕೊಳ್ಳೋರಿದ್ದಾರೆ, ಅದಲ್ಲ, ಕೈಗೆ ಅಂಗೈಗಳಿಗೆ ಹಾಕಿ ಚೆನ್ನಾಗಿ ಉಜ್ಜಿ ಕೈ ಬಿಸಿಯಾದ ಮೇಲೆ ಅದನ್ನು ಶರೀರಕ್ಕೆ ಹಚ್ಚಿಕೊಳ್ಳಿ, ಕನಿಷ್ಠ ಪಕ್ಷ 10-15 ನಿಮಿಷ ಆದರೂ ಬಿಡ್ರಿ. ಅಭ್ಯಂಗಂ ಆಚರೇತ್ ಪ್ರಾಜ್ಞ, ಆಚಾರ ಗ್ರಂಥದ ಆಚಾರ್ಯ ಪ್ರಕಾಶದ ವಾಕ್ಯ. ಹೌದು, ಬಟ್ರೆ ಏನುಂಟು ಈ ವಾಕ್ಯ ಅಂತ ಕೇಳಿಬಿಟ್ಟಿರಿ, ಕೇಳೋದಿಲ್ಲ ಅನ್ನೋ ನಂಬಿಕೆ. ಹೌದಲ್ಲ, ಅಲ್ಲಿ ವಿವರಣೆ ಕೊಡು, ನಿತ್ಯ ಈ ತರದ ಸ್ನಾನವನ್ನ ಎಲ್ಲಿಂದ ಮಾಡಬೇಕು, ಯಾಕೆ ಅಂತಂದ್ರೆ ಇದು ಭಾರತೀಯ ಪರಂಪರೆಯ ವಿಷಯ, ಯಾವುದನ್ನು ಅದು ಒಂದು ಸಂದೇಹವನ್ನಾಗಿ ಇದೇ ಇಲ್ಲ, ಅಮೂಲಾಗ್ರವಾಗಿ ವಿವರಣೆ ಕೊಟ್ಟುಬಿಟ್ಟಿದೆ. ತಲೆಯಿಂದ ಸ್ನಾನ ಮಾಡಬೇಕೆ, ಭುಜದಿಂದ ಸ್ನಾನ ಮಾಡಬೇಕೆ, ಮೊದಲು ಕಾಲಿ ನೀರಾಡ್ಕೊಂಡು ಆನಂತರ ಸ್ನಾನ ಮಾಡ್ತಾ ಹೋಗ್ಬೇಕೆ, ಅಥವಾ ಪಾದಚಲನ ಒಮ್ಮೆಲೆ ಜಿಗಿದು ಸ್ನಾನ ಮಾಡಿಬಿಡೋದು ಹೇಗೆ? ಹೌದಲ್ಲ, ಇಷ್ಟೆಲ್ಲ ಹಿರಿಯರಿದ್ದೀರಿ, ಹೇಗೆ ಮಾಡ್ತಾ ಇದ್ದೀರಿ? ಅದನ್ನ ಹೇಳುದಲ್ಲ ಬೇಡ, ಬಾತ್ರೂಮ್ ಬಾಗಿಲು ಹಾಕಿದ ಮೇಲೆ ಸ್ನಾನ ಬಂದಿ. ಹೌದಲ್ಲ, ಮತ್ತೆ ಹೇಗೆ ಹೇಳುದು? ಅದನ್ನ ಹೇಳಬೇಕು ನಮ್ಮ ಮುಂದಿನವರಿಗೆ. ಯಾಕೆ ಅಂತಂದ್ರೆ ತಲೆಯಿಂದ ಸ್ನಾನ ಮಾಡುವುದಲ್ಲ, ಭುಜದಿಂದ ಪ್ರಾರಂಭ. ಭುಜಕ್ಕೆ ಮೊದಲನೆಯ ನೀರಿನ ಹನಿ ಬೀಳಬೇಕು ನಮ್ಮ ಶರೀರಕ್ಕೆ, ಯಥೋತತ್ವ ಬಿಸಿಯೂ ಅಲ್ಲ, ತಣ್ಣನೆಯ ನೀರು ಅಲ್ಲ. ಅದನ್ನ ಸಮಶೀತೋಷ್ಣ, ಶೀತವಲ್ಲ ಅತಿ ಉಷ್ಣವಲ್ಲ, ಅಂದ್ರೆ ಮಧ್ಯಂತ ನಮ್ಮಲ್ಲಿ ಉಗುರು ಬೆಚ್ಚಗಿನ ನೀರು ಅಂತ ಕರೆದಿದ್ರು. ಅಂತಂದ್ರೆ ಕೈ ಸುಡುವಷ್ಟು ಬಿಸಿ ಅಲ್ಲ, ತಣ್ಣನೆ ಕೈ ಕೊರೆಯುವ ಚಳಿಯುವ ಅಲ್ಲ, ಸುಡುವ ಬಿಸಿಯೂ ಅಲ್ಲ. ಅದರಿಂದ ಸ್ನಾನ ಮಾಡ್ತಾ ಹೋಗುವುದು. ಆ ಸ್ನಾನಕ್ಕೆ ಮತ್ತೆ ಆಚಾರ ಬರೆದ್ರು ಏನ್ ಮಾಡ್ಬೇಕು? ಮೃತ್ತಿಕಾ ಸ್ನಾನ ಆಚರೇ. ಮೃತ್ ಅಂತಂದ್ರೆ ಮಣ್ಣು. ವೇದ ಮಂತ್ರಗಳಲ್ಲಿ ಮತ್ತೆ ಶ್ರುತಿಯನ್ನು ನೆನಪಿಸಬೇಕಲ್ಲ, ಬಟ್ರೆ ನೀವು ಶ್ರುತಿಯನ್ನು ಬಿಟ್ಟೆ ಮುಂದೆ ಬಂದ್ಬಿಟ್ರಿ ಅಂತಂದ್ರೆ, ಮೃತ್ತಿಕೆ ಹನಮೆ ಬಾಪು ಭಯ ದುಷ್ಕೃತ ಅಂತಿರ್ತ. ಹೀಗೊಂದು ವಾಕ್ಯ ಯಜುರ್ವೇದದ ಮಹಾನಾಣ ಉಪನಿಷತ್ತಿನಲ್ಲಿ ಉಕ್ತವಾದದ್ದು.
ಏನ್ ಹೇಳ್ತಾ ಇದ್ದೇವೆ ಅಲ್ಲಿ ಅಂತಂದ್ರೆ, ತಾಯಿ ಮೊನ್ನೆ ಅದು ಭೂಮಿ ತಾಯಿಗಳನ್ನು ಕರೆದುಕೊಳ್ಳೋಣ ಆನಂತದಲ್ಲಿ. ನೀನೇನು ಮಾಡು, ಈ ಶರೀರಕ್ಕೆ ಏನೇನೋ ತೊಂದರೆಗಳು ಉಂಟಾಗಿ ಬಿಟ್ಟಿದೆ, ಆ ಎಲ್ಲ ತೊಂದರೆಗಳನ್ನ ಮೇ ಪಾಪಂ ಮಾನ, ನನ್ನ ದೋಷವನ್ನ ನೀನೇನ್ ಮಾಡು, ನಾಶ ಮಾಡು, ಹಂಚ್ಕೊಳ್ಬೇಕು ಅದನ್ನ ಮಣ್ಣನ್ನ. ಈಗ ನಾವು ಯಾವ್ಯಾವ್ದು ಆಯುರ್ವೇದ ಇದಕ್ಕೆಲ್ಲ ಹೋಗಿ ಮಣ್ಣು ಹಚ್ಕೊಂಡು ದುಡ್ಡು ಕೊಟ್ಟು ಬಿಟ್ಟು ಬರ್ತೇವೆ. ಕನಿಷ್ಠ ಪಕ್ಷ ನಮ್ಮ ಆಚಾರ ಸತ್ಯವೋ ಸುಳ್ಳು ನೋಡ್ಲಿಕ್ಕೆ ಒಂದು ಪ್ರಯತ್ನ ಮಾಡಿಬಿಡುವ, ಹತ್ತಿರದಲ್ಲಿ ಆದ ಹುತ್ತ ಇರಬಹುದು. ಎಲ್ಲ ಹುತ್ತದಲ್ಲಿ ಹಾವಿರುವುದಿಲ್ಲ, ಯಾವ ಹುತ್ತ ದಿನವೂ ಬೆಳೀತಾ ಇದೆಯೋ ಆ ಹುತ್ತದಲ್ಲಿ ಹಾವಿಲ್ಲ. ಹೌದು, ಮತ್ತೆ ಕೈ ಇಟ್ಟು ನಂತಲೇ ಮೇಲೆ ಬಂದ್ಬಿಟ್ಟಿದ್ದು. ಯಾವ ಹುತ್ತ ದಿನವೂ ಬೆಳೀತಾ ಇದೆಯೋ ಆ ಹುತ್ತದಲ್ಲಿ ಹಾವಿರುವುದಿಲ್ಲ. ಯಾಕೆಂತಂದ್ರೆ ಇನ್ನು ಗೆದ್ದಲು ಅಂತಂದ್ರೆ ಅದಿನ್ನೂ ಕಟ್ತಲೇ ಇದೆ ಅಂತ ಅರ್ಥ. ಯಾವ ಹುತ್ತ ತಲೆ ಒಡೆದು ಹಾಗೆ ಕೋಟೆಯಾಗಿ ಅಲ್ಲಿಗೆ ಸ್ತಬ್ಧವಾಗಿದೆಯೋ ಅದರೊಳಗೆ ಹಾವಿರುವ ಸಂಭವ ಜಾಸ್ತಿ. ಇರಲೇಬೇಕು ಅಂತಿಲ್ಲ, ಇರ್ಲಿಕ್ಕೆ ಅವಕಾಶ ಜಾಸ್ತಿ ಇದೆ. ಯಾವುದು ಚೂಪಾಗಿ ಮತ್ತೊಂದು ಮಾಡಿ ಮತ್ತೊಂದು ಮಾಡಿ ದಿನವೂ ನಡೀತಾ ಇದೆಯೋ ಆ ಹುತ್ತ ಕಟ್ಟಲಿಕ್ಕೆ ಅವಕಾಶ ಇದೆ. ಅದನ್ನು ಮುರ್ಕೊಂಡು ಬರುವುದು, ಒಣಗಿಸೋದು, ಹಿಟ್ಟು ಮಾಡೋದು, ಹಿಟ್ಟಾಗ್ತದೆ ಬೇಡ ಅಂತಂದ್ರು ಒಂದು ಕಲ್ಲು ಇರುವುದಿಲ್ಲ ಅದರೊಳಗಡೆ. ನೀವು ಸಾಣಿಸಿ ಬಿಡಬೇಕು ಅಂತಿಲ್ಲ, ಅದಕ್ಕೆ ಸ್ವಲ್ಪ ಮನೆಯಲ್ಲೇ ಇರುವ ಅರಿಶಿನವನ್ನು ಸೇರಿಸಿಬಿಡುವುದು, ಮನೆಯಲ್ಲೇ ಇರುವುದು ಸ್ವಲ್ಪ ಕಡಲೆ ಹಿಟ್ಟನ್ನು ಸೇರಿಸಿ ಬಿಡೋದು. ಇದು ಆಯುರ್ವೇದವರದ್ದು ಮತ್ತೆ ಆಚಾರದಲ್ಲ. ಅಲ್ಲಿ ಮೃತ್ತಿಕಾ ಸ್ನಾನವನ್ನು ಹೇಳಿದ್ದಾರೆ ನಮಗೆ, ನೇರ ಮಣ್ಣನ್ನು ಹಂಚಿಕೊಂಡು ಸ್ನಾನ ಮಾಡ್ರಿ. ಬೇಡಪ್ಪ ಮಣ್ಣಂತ ಹಚ್ಕೊಡೋದು, ಬೇಕಾದದ್ದು ಸಿಗ್ತದೆ ನಮಗೆ. ಹಾಗಾಗಿ ಇದಿಷ್ಟು ಸೇರಿಸಿಕೊಂಡು ಒಂದಷ್ಟು ದಿವಸ, ಒಂದು ವಾರ ಅಂತ ಅಂದ್ಕೊಂಡು ಸಾಕಪ್ಪ, ಒಂದು ವಾರ ಹಚ್ಚಿಕೊಂಡು ಸ್ನಾನ ಮಾಡಬಹುದು. ನೊರೆಯೂ ಬರುತ್ತದೆ, ಶರೀರ ಸ್ವಚ್ಛವೂ ಆಗ್ತದೆ, ಜೊತೆಗೆ ಶರೀರಕ್ಕೊಂದು ಉಲ್ಲಾಸವೂ ಸಿಗ್ತದೆ, ಒಂದು ಉಲ್ಲಾಸವೂ ಸಿಗ್ತದೆ. ಹಾಗಾಗಿ ಸ್ನಾನ ಮಾಚರೇದು ಮೊದಲನೆಯದು, ಅಭ್ಯಂಕ ಸ್ನಾನ ಮಾಚರೇದು ಎರಡನೇದು. ಸ್ನಾನ ಮಾಡಲಿದ್ದೆ ನಾವು ಇದು ಮೊದಲನೇ ವಿಷಯ, ಯಾಕಂದ್ರೆ ಸ್ನಾನ ಎನ್ನುವುದು ಮರೆತೋಗ್ಲಿಕ್ಕೆ ಪ್ರಾರಂಭ ಆಗಿಬಿಟ್ಟಿದೆ. ಈ ವರ್ಷ ನಿಮ್ಗೆ ಮತ್ತೆ ಸ್ನಾನವನ್ನೇ ಮರೆಯಬೇಕು ಏನೋ ಗೊತ್ತಿಲ್ಲ, ಯಾಕಂದ್ರೆ ನದಿಗಳೆಲ್ಲ ನಮ್ಮನ್ನ ಕಾಪಾಡಲಿಕ್ಕೆ ಸಿದ್ಧರಿಲ್ಲ, ಏನು ಪರಿಸ್ಥಿತಿ ಆಗಿದೆ. ಹಾಗಾಗಿ ಸ್ನಾನ ಮಾಡಿ, ಅಭ್ಯಂಕ ಸ್ನಾನ ಮಾಡಿ, ಮೃತ್ತಿಕಾ ಸ್ನಾನ ಮಾಚರೇದು ಮಣ್ಣನ್ನು ಹಚ್ಚಿಕೊಂಡು ಲೇಪಿಸಿಕೊಂಡು ಸ್ನಾನ ಮಾಡಿ, ಇದು ಮೂರನೇ ವಿಧಾನ. ಆ ನಂತರದಲ್ಲಿ ನಮ್ಮ ನಿತ್ಯ ಜೀವನದ ವೇಷಭೂಷಣಗಳನ್ನು ಕುರಿತಾಗಿ ನಮ್ಮ ಆಚಾರ ಪ್ರಪಂಚ ಆದೇಶವನ್ನು ಪ್ರಾರಂಭ ಮಾಡಿದ್ದೇ ಉಡಬೇಕು. ನಾನೊಂದರನಾಗಿ ಪಂಚೆಯನ್ನು ಸುತ್ತುಕೊಂಡು ಬಂದಿದ್ದೇನೆ. ಇದು ಇತ್ತಿತ್ತಲಾಗಿ ಏನ್ ಮಾಡಿಬಿಟ್ಟಿದ್ದಾರೆ, ಪ್ಯಾಂಟ್ ಅನ್ನು ಮಾಡಿದ್ದಾರೆ, ಸಿಕ್ಕಾಕೊಂಡ್ಬಿಟ್ರೆ ಆಯ್ತು. ಬಹಳ ಸುಲಭ, ನೋಡಿದವರಿಗೆ ಆ ಭ್ರಾಂತಿ ಬರಬೇಕು, ಬಹಳ ಚೆನ್ನಾಗಿ ಪಂಚೆ ಉಟ್ಟಿದ್ದಾರೆ, ಪಂಚೆಯೇ ಅಲ್ಲ ಅದು ಪ್ಯಾಂಟ್, ಆಕಾರ ಒಂದು ಬದಲಾಗಿ ಬಿಟ್ಟಿದೆ. ಇದಲ್ಲ, ಇಲ್ಲಿ ಎಷ್ಟೋ ತರದ ಅದನ್ನ ಫೋಲ್ಡ್ ಮಾಡುವ ವಿಧಾನ, ಅದಕ್ಕೆ ಷಟ್ಪುಚ್ಚಂ ಆಚರೇತಂತ ವಾಕ್ಯ ಇದೆ. ಷಟ್ಪುಚ್ಚಂ, ಆರು ತೆರನಾಗಿ ನಾವು ಉಡುವ ವಸ್ತ್ರವನ್ನ ಮಡಿಸಿ ಮಡಿಸಿ ನಮ್ಮ ಸೊಂಟದ ಹತ್ತಿರ ಸರಿಯಾಗಿ ಸಿಕ್ಕಿಸಿಕೊಳ್ಳಿ ಅಂತ. ಯಾಕೆಂದ್ರೆ ಸೀರೆಗೂ ಬಹಳ ವಿಭಾಗಗಳಿದ್ದಾವೆ. ಯಾಕೆ ಅಂತಂದ್ರೆ ಈ ಶರೀರವನ್ನ ಗಮನಿಸಿದ್ರು ನಮ್ಮ ಹಿಂದಿನವರು. ಶರೀರದ ಮೂಲ ವ್ಯವಸ್ಥೆ ಸೊಂಟ, ಸೊಂಟಕ್ಕೊಂದು ಆಧಾರ ಬೇಕು. ಕುಳಿತುಕೊಂಡರೆ ಇದು ತುದಿ, ನಿಂತುಕೊಂಡ್ರೆ ಇದು ಮಧ್ಯದ ಭಾಗ. ಹಾಗಾಗಿ ಈ ಮೂಲ ಆಧಾರವಾಗಿರುವ ಸೊಂಟವನ್ನ ಗಟ್ಟಿಗೊಳಿಸಬೇಕು ಅಂತಾದ್ರೆ ಈ ವಸ್ತ್ರ ಇಲ್ಲೊಂದು ಬಿಗಿಯಾದಂತಹ ರೀತಿಯಲ್ಲಿ ಇರಬೇಕು. ಕೇವಲ ಮಾನ ಮುಚ್ಚುವುದಕ್ಕಷ್ಟೇ ವಸ್ತ್ರವನ್ನು ಹೇಳಿದ್ದಲ್ಲ, ಹಾಗಾಗಿ ಈ ವಸ್ತ್ರಕ್ಕೆ ವಿನ್ಯಾಸವನ್ನೇ ಹೇಳಿದ್ರು. ಚಂದ ಕಾಣಬೇಕು ಇಷ್ಟೇ ಅಲ್ಲ, ಚಂದವೂ ಕಾಣದೇ ಇತ್ತು ಗೊತ್ತಿಲ್ಲ, ಯಾಕಂದ್ರೆ ನಾನು ಹಾಗೆ ಉಡ್ತಾ ಇದ್ದೇನೆ. ಕೆಲವೊಬ್ರು ಹೇಳಿದವರು ಇದ್ದಾರೆ, ಬಟ್ರೆ ರಗಳಿಲ್ವಾ ಅಂತ ಕೇಳಿದವರು ಇದ್ದಾರೆ. ನನಗೇನು ಯಾವುದು ಅನ್ನಿಸ್ತಿಲ್ಲ, ಅನುಕೂಲ ಅಂತ ಅನಿಸಿರುವುದು. ಹಾಗಾಗಿ ವಸ್ತ್ರವನ್ನು ಹೇಳಿದ ಮೇಲೆ ನಮಗೆ ದೇವ ಪೂಜಾದಿ ಕೈಂಕರ್ಯವನ್ನು, ಎಷ್ಟು ಸಮಯ ಇದೆ ನನಗೆ ಅಂತ ಗೊತ್ತಿಲ್ಲ, ಹೀಗೆ ಹೊರಟು ಬಿಟ್ಟಿತ್ತು ನನ್ನಲ್ಲಿ ಹೇಳ್ತಾ ಹೇಳ್ತಾ. ಹಾಗಾಗಿ ದೇವ ಪೂಜಾದಿ ಕೈಂಕರ್ಯಗಳನ್ನು ಹೇಳಿತ್ತು. ಯಾಕೆ ನನಗೆ ಆಗಲೇ ಹೇಳಿದೆ ಅಂತಂದ್ರೆ, ಭಜನೆಗಳು ಮರೆತೋಗಿ ಬಿಟ್ಟಿದ್ದಾಗಲ್ಲ, ಸ್ತೋತ್ರಗಳು ಮರೆತೋಗಿ ಬಿಟ್ಟಿದ್ದಾಗಲ್ಲ, ನಮ್ಮವರಿಗೆ ಇತ್ತಿತ್ತಲಾಗಿ ಸ್ವಲ್ಪ ಅದನ್ನು ನೆನಪಿಸಿದ್ರೆ ಅಂದ್ರೆ ಕನ್ನಡಕ ಕೆಂಪದಾಗಿ ಬಿಟ್ಟಿದೆ, ಅದನ್ನು ನೆನಪಿಸಬೇಕು. ಹಾಗಾಗಿ ಅದನ್ನು ನೆನಪಿಸಿ ಮುಂದೆ ಬಂದಿರೋದು. ಇದು ಬೆಳಗಿನಿಂದ ಆರಂಭಿಸಬಹುದಾದದ್ದು. ಅಲ್ಲಿ ನಾವು ದೇವರ ಪೂಜೆಗೆ ಹೊರಡುವಾಗ ಮನೆಯನ್ನೆಲ್ಲ ಸ್ವಚ್ಛಗೊಳಿಸುವುದಕ್ಕೆ ಆಚಾರ ಹೇಳಿತು. ಗೋಮಯೇನೋ ಬಲಿಪತೆ ರಂಗವಲ್ಲಿಯುತೇ ದೇಶೆ, ಗೋಮಯದಿಂದ ನಿಮ್ಮ ಸ್ಥಾನವನ್ನು ಶುದ್ಧಿಗೊಳಿಸಿಕೊಳ್ಳಿ. ರಂಗವಲ್ಲಿಯುತೇ ದೇಶೆ, ರಂಗವಲ್ಲಿ ಇತ್ಯಾದಿಗಳನ್ನೆಲ್ಲ ಮನೆಯ ಬಾಗಿಲಿನಿಂದ ದೇವರ ಎದುರುಗಡೆವರೆಗೆ ನೀವು ಅದನ್ನ ಸಿಂಗರಿಸಿ. ಕೇವಲ ಸಿಂಗಾರಕ್ಕಾಗಿ ಆಗಿತ್ತು ಅಂತಂದ್ರೆ ಈಗ ಐಪೆಂಟ್ ಕೊಡ್ಕೊಳ್ಬೋದಿತ್ತು. ದಿನನಿತ್ಯ ಯಾರು ರಂಗೋಲಿ ಹಾಕ್ತಾರೆ, ಕಿರಿಕಿರಿ, ಹೌದಲ್ಲ, ಸುಲಭ. ಈಗ ಯಾಕಂದ್ರೆ ರಂಗೋಲಿ ಹಾಕುವ ಯಾವ ಮಷೀನು ಬರಲೇ ಇಲ್ಲ, ನೆಲವರಿಸುವ ಮಷೀನು ಬಂದಿದೆ. ನಮ್ಮ ಮನೆ ಬೆಂಗಳೂರಲ್ಲಿ ನೋಡ್ಕೊಂಡು ಬಂದಿದ್ದೇನೆ,
ನನಗೆ ತೋರಿಸಿದ್ದ ನಾನು ಶಿಶೋತ ಭಟ್ರ ಇದು ಮಸ್ತ್ ಉಂಟು ನೋಡಿ, ಬಹಳ ಖರ್ಚೇನು ಬಿಡುವುದಿಲ್ಲ, ನಿಮ್ ಮನೆಯವರಿಗೆ ತೋರಿಸಿದೆ, ದಯಮಾಡಿ ನೀನೊಂದು ಮತ್ತೆ ಫೋನ್ ಮಾಡಿ ಹೇಳ್ಬೇಡ ಅಂತ ಹೇಳ್ಬಿಟ್ಟು ಬಂದಿದ್ದೆ. ಫೀಡ್ ಮಾಡಿದ್ರೆ ಆಯ್ತಂತೆ, ಇವ್ರು ಊಟದೊಂದು ಡಬ್ಬಿ ತರ ನೋಡಿರ್ಬೋದು ನಿಮಗೆ, ಅದು ಓಡಾಡದೆ ಒರೆಸಿ ಬಿಡುತ್ತದೆ. ಅದು ಕೇವಲ ನೆಲಸುಚ್ಚಾಗಬೇಕು ಅಂತ ಬೇರೆ ಏನು ಮಾಡ್ಬೋದಿತ್ತು, ನೆಲ ಒರೆಸುವುದ್ರಿಂದ ನಮಗೊಂದಿಟ್ಟ ಆರೋಗ್ಯ ಬರ್ಲಿ ಅಂತ ಮಾಡಿದ್ರು ನಮ್ಮ ಗೋಮಯೇನ ಉಪಲಿಪತೆ ಅಂತ. ಆಕಳ ಸಗಣಿಯನ್ನೇ ಹಾಕಿ ನೀವು ಮನೆಯನ್ನ ಶುದ್ಧಿಗೊಳಿಸಿ ಅಂತ ನಿಮ್ಮ ನೆನಪಿಗೆ ಹೇಳುತ್ತೇನೆ. ಜಗತ್ತಿನಲ್ಲಿ ಅಂದರೆ 84 ಲಕ್ಷ ಪ್ರಭೇದದ ಜೀವಿಗಳಲ್ಲಿ ಕೇವಲ ಆಕಳ ಮಲ ಮತ್ತು ಆಕಳ ಮೂತ್ರ ಮಾತ್ರ ಸರ್ವಶ್ರೇಷ್ಠ ಶುದ್ಧಿ ಅಂತ ಜಗತ್ತು ಒಪ್ಪಿಕೊಂಡಿದೆ. ಇನ್ನಾವುದೇ ಪ್ರಾಣಿಯ ಮಲಮೂತ್ರಗಳೂ ಕೂಡ ಅದು ಜಗತ್ತನ್ನು ಶುದ್ಧಿಗೊಳಿಸುವಂತದ್ದಲ್ಲವೇ ಅಲ್ಲ. ಅದರ ಬಗ್ಗೆ ಬೇಕಾದಷ್ಟು ಸಂಶೋಧನೆಗಳು ನಡೆದಿದ್ದಾವೆ, ಇವತ್ತಿಗೂ ನಡೀತಲೇ ಇದ್ದ. ಹಾಗಾಗಿ ನಮ್ಗೆ ಯಾಕೋ ಈಗ ನನ್ನ ದಾಂಡೇಲಿ ಹೋಗುವಾಗ ಎಲ್ಲ ಕಾಣ್ತದೆ ಹುಲಿ ಸಂರಕ್ಷಿತ ಅಭಯಾರಣ್ಯ ದೇವರೇ, ಪ್ರಯೋಜನ ಇರ್ಬೋದೇ ಇಲ್ಲ ಗೊತ್ತಿಲ್ಲ ನನಗೆ, ಆದ್ರೆ ಆಕಳಂತೆ ಎಷ್ಟು ಪ್ರಯೋಜನ ಇರ್ಲಿಕ್ಕೆ ಅವಕಾಶ ಇದೆ. ಹುಲಿಯನ್ನ ಸಂರಕ್ಷಣೆ ಮಾಡಿ ಏನ್ ಮಾಡುದು, ಒಂದು ಹುಲಿ ತಪ್ಸ್ಕೊಂಡು ಉರಿ ಬಂದ್ಬಿಡ್ತದೆ, ಸಿರ್ಸೆ ಕಟ್ಟಿಗೆ ಬಂತು ಅಂತ ಅನ್ಕೊಳ್ರಿ. ದಿನನಿತ್ಯ ನಿಮ್ಮ ಯಾವ ಟಿವಿ ಚಾನಲ್ ಬಿಡೋದಿಲ್ಲ, ನೀವು ಯಾವ ಸಮಯಕ್ಕೆ ಹೋದ್ರೂ ಹುಲಿ ಅಲ್ಲಿ ಹಾಕ್ತು, ಹುಲಿ ಇಲ್ಲ ಹಾಕ್ತು, ಆ ನಂತರ ಅಲ್ಲಿ ಓಡಿ ಹೋಯ್ತು. ಶಾಲೆ ಮಕ್ಕಳು ರಜೆ ಕೊಡ್ತಾರೆ, ಬೇರೆ ಕೆಲಸವೇ. ಈಗ ಹಿಂದಿನ ವರ್ಷ ಬೆಳಗಾಂದಲ್ಲಿ ಒಂದು ಚಿರತೆ ಬಂದಿತ್ತಪ್ಪ, ಪಾಪ ಮಕ್ಕಳಿಗೆ ವಾರಗಟ್ಟಲೆ ರಜೆ ಶಾಲೆಯೇ ಇಲ್ಲ. ಯಾಕೆಂದ್ರೆ ಬೇಡದೇ ಇರುವುದನ್ನು ಸಂರಕ್ಷಣೆ ಮಾಡಿದರೆ ಫಲ, ಬೇಕಾಗಿದ್ದನ್ನು ಬಿಟ್ಬಿಟ್ಟಿದ್ದೇನೆ. ಅದ್ರ ಬಾಳ ವಿವರಣೆ ಬೇಡ, ನನಗೆ ತಿರಿಯಲು ನಿಮ್ಗೆ ಗೊತ್ತಿದೆ ವಿಷಯ. ಹಾಗಾಗಿ ಗೋಮಯ ಏನೋ ಫಲಿಪ್ತೆ, ನಾವು ಈ ತರ ನಾವು ಒಳ್ಳೆಯ ಮನೆಯ ವ್ಯವಸ್ಥೆ ಮಾಡಿಕೊಂಡ ಒಂದು ಚಿಟಿಕೆಯಷ್ಟು ಆಕಳ ಸಗಣಿಯನ್ನ ಸುಟ್ಟು ಮಾಡಿರುವ ಭಸ್ಮ ಹಾಕಿಕೊಂಡರೂ ಅದಕ್ಕೊಂದು ಪ್ರಯೋಜನ ಇದೆ. ಈ ನಿಮ್ದು ಯಾವ್ಯಾವ್ದು ದುಡ್ಡು ಕೊಡ್ತಾರೋದು ಕಡಿಮೆ ಆಗ್ತದೆ, ಖರ್ಚು ಉಳಿತಾರೆ, ಆರೋಗ್ಯವೂ ಹೆಚ್ಚು. ಅದನ್ನು ಮಾಡಿಕೊಳ್ಳಿಕ್ಕೆ ಅವಕಾಶ ಇದೆ. ಆಚಾರ್ಯರು ಅದನ್ನು ಸ್ಪಷ್ಟವಾಗಿ ಹೇಳುವುದು ಗೋಮಯೇನ ಉಪಲಿಪತೆ, ಅದನ್ನ ಚೆನ್ನಾಗಿ ಹಚ್ಚಿ ಸಾರಿಸಿರಿ ಅಂತ ಅದಕ್ಕೆ ವಿವರಣೆ. ಅದೆಲ್ಲ ಈಗಿನ ಕಾಲ ನಾ ಹೇಳಿದ್ರು ಕೇಳುವುದು ಯಾರು ಇಲ್ಲ. ಕನಿಷ್ಠ ಪಕ್ಷ ನೀರಿಗೆ ಒಂದು ಸ್ವಲ್ಪ ಅದನ್ನ ಸೇರಿಸಿಕೊಂಡ್ರೆ ಅಂತ ವಾಸನೆ ಏನು ಬರ್ಲಿಕ್ಕಿಲ್ಲಲ್ಲ. ಹಾಗಾಗಿ ಅದನ್ನು ಮಾಡಿ ಆನಂತರದ ದೇವರ ಪೂಜೆಗೆ ಬನ್ನಿ. ದೇವರ ಪೂಜೆಗೆ ಬಂದು ಆಗ ಎರಡು ವಿಭಾಗಗಳನ್ನು ಹೇಳಿದ್ರು, ಒಂದು ತಾಯಂದರಿಗೆ ವಿಭಾಗ, ಮತ್ತೊಂದು ಹಿರಿಯರಿಗೆ ವಿಭಾಗ. ತಾಯಂದರಿಗೆ ದೇವರ ಪೂಜೆಗೆ ಬರುವಾಗ ಅಡಿಗೆ ಮನೆಯ ಕುರಿತಾಗಿ ವಿವರಣೆ ಕೊಟ್ರು, ಯಾಕಂದ್ರೆ ನೈವೇದ್ಯಕ್ಕೆ ವ್ಯವಸ್ಥೆ ಬೇಕು, ಇನ್ನೊಂದು ದೇವರ ಕೋಣೆಗೆ ವ್ಯವಸ್ಥೆ ಬೇಕು, ಎರಡು ಶುದ್ಧಿಗೊಳ್ಳಬೇಕು. ಅದನ್ನು ಮಾಡುವವರು ಇರುವರು ಶುದ್ಧಿಗೊಂಡಿರಬೇಕು, ಮಾಡುವವರು ಇರುವರಿಗೂ ಅಂದ್ರೆ ತಾಯಿಗೂ ಇಲ್ಲಿ ಪೂಜೆ ಮಾಡುವಂತ ಹಿರಿಯರಿಗೂ ಇಬ್ಬರಿಗೂ ಮನಸ್ಸು ಒಂದೇ ರೂಪದಲ್ಲಿ ಇರಬೇಕು. ಯಾಕಂತಂದ್ರೆ ದೇವರ ಪೂಜೆ ಮಾಡುವವನಿಗೆ ಸ್ವಲ್ಪ ಮನಸ್ಸು ವ್ಯತ್ಯಾಸ ಆದ್ರೆ ಮಂತ್ರಗಳು ಮುಗಿಯುವುದೇ ಇಲ್ಲ, ರೌಂಡ್ ಹೊಡಿತಾನೆ ಇರ್ತದೆ. ಅಡಿಗೆ ಮಾಡುವವರಿಗೆ ಮನಸ್ಸು ಸ್ವಲ್ಪ ವ್ಯತ್ಯಾಸ ಆಗಿಬಿಟ್ಟರೆ ಅವರು ಮತ್ತೆ ಮಾಡುವ ಅಡಿಗೆಯನ್ನು ಅವರು ತಿನ್ಲಿಕ್ಕೆ ಬರುವುದಿಲ್ಲ, ಅಲ್ಲಿವರಿಗೆ ಬಂದು ತಲುಪ್ತದೆ. ಎರಡೂ ದೇವರ ಪೂಜೆ ಯಾವುದು ವ್ಯತ್ಯಾಸ ಅಲ್ಲ. ನನಗೆ ಆಗಾಗಲೆಲ್ಲ ಅನ್ನಿಸ್ತದೆ ಇದೊಂದೇ ಬಿಟ್ಟು ದೇವರ ಪೂಜೆ ಇಲ್ಲ, ಅದೊಂದೇ ಬಿಟ್ಟು ದೇವರ ಪೂಜೆ ಇಲ್ಲ. ಹಾಗಾಗಿ ಈ ಎರಡೂ ಶುದ್ಧಿಗೊಳಿಸುವುದಕ್ಕಾಗಿಯೇ ನಮ್ಮ ಹಿಂದಿನ ಪರಂಪರೆ ಆಚಾರ ವ್ಯವಸ್ಥೆಗಳನ್ನು ಕೊಡ್ತಾ ಹೋಗಿದೆ. ಹಾಗಾಗಿ ನನ್ನ ಅರ್ಥದಲ್ಲಿ ಒಂದು ಒಂದು ಕಾಲ ಆಯ್ತು ಅಂತ ಅಂದುಕೊಂಡಿದ್ದೇನೆ. ಒಂದಷ್ಟು ಮಾತ್ರ ನಿಮ್ಮ ಜೊತೆ ನಾನು ಹಂಚಿಕೊಂಡಿರೋದು, ಈ ಟ್ರೈನ್ ಅಲ್ಲಿ ಹೋದಾಗ ಈ ಶೇಖಾ ಮಾರುವನು ಬರ್ತಾನೆ. ಹ್ಯಾಂಗ್ ಬರ್ತಾನೆ ಅಂದ್ರೆ ಹೋಗುವಾಗ ಅವನು ಎಲ್ಲರಿಗೂ ಫ್ರೀ ಆಗಿ 4-4 ಸೆಗನೋ 8-8 ಸೆಗನೋ ಕೊಟ್ಬಿಟ್ಟು ಹೋಗ್ತಾ ಇರ್ತಾನೆ. ಹ್ಯಾಂಗ ಮತ್ತೆ ಹಿಡಿದು ಹೋಗುದೇನಿಲ್ಲ, ಹೋಗ್ತಾ ಇರ್ತಾನೆ ತುದಿವರೆಗೆ. ಹೋದಲ್ಲ ಇವನಿಗೆ ಕುತ್ಕೊಂಡು ಏನು ಮಾಡ್ಲಿಕ್ಕೆ ಕೆಲಸ ಇರೋದಿಲ್ಲ, ಹೊಡ್ಕೊಂಡ್ತೀವಿ ಮತ್ತೆ ಫ್ರೀ ಬಂದಿದ್ದು ಬಿಡ್ಲಿಕ್ಕೆ ಬಂದ್ರು ಶೇಂಗ ತಿಂದ್ವಿ. ತಿಂದ ಮೇಲೆ ಬಾಯಿಗೆ ರುಚಿ ಹತ್ತಿತ್ತು, ಹೌದಲ್ಲ, ರುಚಿ ಹತ್ತಿದ ಮೇಲೆ ರೇಟ್ ಹೆಂಗು ಆಗಿ ರುಚಿ ಮೊದಲು. ಹಾಗಾಗಿ ನಾವು ಉತ್ತಾನ ಪಾದ್ರ ಸುನೀತಿ ಬೇಡ ಸುರುಚಿ ಬೇಕು, ಹೌದಲ್ವಾ. ಹಾಗಾಗಿ ಬರುವವನು ಇಷ್ಟೇ ದೊಡ್ಡ ಪ್ಯಾಕೆಟ್ಗೆ 10 ಹಿಡಿ 15 ಹಿಡಿ 100 ಬೇಕಾದ್ರೆ ಹೇಳು ಹೋಗಲಿ, ಶೇಂಗ ತಿನ್ನುತ್ತಿನ್ನೋದೆ, ಹೌದಲ್ವಾ. ಹಾಗೆ ನಾ ಸದ್ಯಕ್ಕೆ ಮಾಡಿದ್ದಷ್ಟೇ, ಏನು ನಿಮ್ಮ ಕೈಯಲ್ಲಿ ಒಂದಷ್ಟು ಶೇಂಗಾ ಇಟ್ಟಿದ್ದೇನೆ, ಒಡೆದು ತಿನ್ನಿ, ರುಚಿಯಾಗಿದೆ ಇದೆ, ಅದರ ಬಗ್ಗೆ ಮತ್ತೆ ಏನು ಸಂಶಯವೇ ಇಲ್ಲ. ಆ ನಂತರದಲ್ಲಿ ಒಂದಷ್ಟು ಗ್ರಂಥಗಳನ್ನು ಅವಲೋಕನ ಮಾಡಿ, ನನಗೆ ಮತ್ತೆ ಕೊಟ್ಟು ಖರೀದಿ ಮಾಡಿ ನಾನು ಮಾರಾಟಕ್ಕೆ ಬರುವ ಒಂದಷ್ಟನ್ನು ಮಾತ್ರ ನಿಮ್ಮ ಜೊತೆಯಲ್ಲಿ ಹಂಚಿಕೊಂಡಿದ್ದೇನೆ. ಹಾಗಾಗಿ ಶ್ರುತಿಗಳು ಅಂತಂದ್ರೆ ಕೇಳುವಿಕೆಯಿಂದ ಉತ್ಪತ್ತಿಯಾದಂತಹ ಸಾಮರ್ಥ್ಯವನ್ನು ಕೊಡಬಹುದಾದಂತಹ ಯಾವ ವ್ಯಕ್ತಿಗಳಿಂದಲೂ ರಚನೆಯಾಗದೆ ಜಗತ್ತಿನ ಉದ್ದಾರಕ್ಕಾಗಿರಬಹುದಾದಂತಹ ವಿಶಿಷ್ಟವಾದಂತಹ ಜ್ಞಾನದ ಪರಂಪರೆ, ಅದನ್ನಷ್ಟಕ್ಕೆ ನಿಲ್ಲಿಸಿಬಿಟ್ಟಿದ್ದೆ. ಅದರ ಸ್ವಲ್ಪ ವಿವರಣೆ ಕೊಟ್ಟು ನನ್ನ ಮಾತನ್ನು ಮುಗಿಸಿಬಿಡುತ್ತೇನೆ. ಯಾಕೆ 4 ವೇದ ಮಾಡಿದ ಮಹರ್ಷಿ ಕೃಷ್ಣ ದ್ವೈಪಾಯನ ಅಂತ ಕೇಳಿದ್ರೆ ಅದರೊಳಗಡೆ ವಿಭಾಗ ಮಾಡಿದೆ, ಏನೋ ವಿಭಾಗ ಮಾಡಲಿಕ್ಕೊಂದು ಕಾರಣ ಬೇಕಲ್ಲ, ಏನು ಕಾರಣದಿಂದ ವೇದಗಳನ್ನು ವಿಭಾಗ ಮಾಡೋಣ ಅಂತ ವಿಚಾರ ಮಾಡಿದವನು ತಲೆಯಲ್ಲಿ ಬಂದಿರುವುದು ಒಂದಷ್ಟು ವೇದಗಳ ವಿಭಾಗಗಳು ಗದ್ಯದ ಶೈಲಿಯಲ್ಲಿತ್ತು.
ಗದ್ಯದ ಶೈಲಿಯಲ್ಲಿ, ಒಂದಷ್ಟು ವೇದದ ಮಂತ್ರಗಳು ಈ ಪದ್ಯದ ಶೈಲಿಯಲ್ಲಿತ್ತು. ಹಾಗಾಗಿ ಗದ್ಯದ ಶೈಲಿಯಲ್ಲಿರುವಂತಹ ಮಂತ್ರಗಳನ್ನೆಲ್ಲ ಯಜುರ್ವೇದಗಳು ಅಂತ ವಿಭಾಗ ಮಾಡಿದರು. ಯಜ್ಞ ಪ್ರಕ್ರಿಯೆಗಳಿಗೆ ಸುಲಭವಾಗಿ ಸಹಾಯವಾಗಬಹುದಾದ ವೇದದ ಮಂತ್ರಗಳ ವಿಭಾಗ. ಎರಡನೆಯದು ಪದ್ಯ ವೇದಗಳು ಅಂತಂದ್ರೆ ವೇದ ಮಂತ್ರಗಳ ವಿಭಾಗಗಳು ಹೇಗಿದ್ದಾವೆ ಅಂತಂದ್ರೆ, ಯಜ್ಞ ಮಾಡುವಾಗ ಧರ್ಮ ಅಷ್ಟೇ ಅಲ್ಲ, ಅದು ಯಾಗಾದಿರೇವ ಧರ್ಮ. ಆಗ ಧಾರಣಾತ್ ಧರ್ಮ ಇತ್ಯಾವು ದಿನನಿತ್ಯದ ಚಟುವಟಿಕೆ ಅಂತಿದ್ದೆ, ಧರ್ಮಕ್ಕಿನ್ನು ಬಹಳ ಅರ್ಥಗಳಿದ್ದಾವೆ. ಎರಡನೇದು ಯಾಗಾದಿರೇವ ಧರ್ಮ, ಯಜ್ಞವೇ ಧರ್ಮ ಅಂತಂದ್ರೆ ಹವಿಸ್ಸನ್ನಾಗಿ ಅರ್ಪಣೆ ಮಾಡುವುದಷ್ಟೇ ಯಜ್ಞ. ದಿನನಿತ್ಯ ನಾವು ಊಟ ತಿಂಡಿ ಮಾಡ್ತೇವಲ್ಲ, ಅದು ಒಂದು ಯಜ್ಞವೇ. ಹಾಗಾಗಿ ನಿಯಮ ಮಾಡಿದ್ರು, ಅದಕ್ಕೆ ಆಚಾರಗಳನ್ನು ಬರೆದು ಸ್ಮೃತಿ ಗ್ರಂಥಗಳಲ್ಲಿ ನಿಯಮವನ್ನು ಹೇಳಿದ್ರು, ಹೇಗೇಗೋ ತಿನ್ನಬೇಡ್ರಿ ಹೀಗೆ ತಿಂದ್ರಿ ಅಂತ. ಹೌದಲ್ಲ, ಅದೊಂದು ಯಜ್ಞ. ಮನೆಯ ಹೊರಗಡೆ ಇರುವ ಆಕಳಿಗೋ ನಾಯಿಗೋ ಕಾಗೆಗೋ ಆಗ್ತೇವಲ್ಲ, ಅದು ಒಂದು ಯಜ್ಞ, ಅದಕ್ಕೆ ಭೂತ ಯಜ್ಞ ಅಂತ ಕರಿತೇವೆ. ಅಗ್ನಿಯಲ್ಲಿ ಒಂದಷ್ಟು ಇಡ್ತೇವಲ್ಲ, ಅದನ್ನು ದೈವ ಯಜ್ಞ ಅಂತ ಕರಿತೇವೆ. ದಿನನಿತ್ಯವೂ ನಾವಾದೋ ಋಷಿ ಪರಂಪರೆಗೆ ಹುಟ್ಟಿಬಿಟ್ಟಿದ್ದೇವೆ ಅಂತ ನೆನಪಿಸಿಕೊಡುತ್ತೇವೆ ಅಂತ ಅಂದ್ರೆ ಋಷಿ ಯಜ್ಞ ಅಂತ ಕರಿತೇವೆ. ಮನೆಗಾರೋ ಬಂದವರಿಗೆ ಬಹಳ ಆತಿಥ್ಯವನ್ನು ಮಾಡ್ತೇವಲ್ಲ, ಅದನ್ನು ಅತಿಥಿ ಯಜ್ಞ ಅಂತ ಕರಿತೇವೆ. ಯಜ್ಞಗಳಿಗೆ ಹಲವಾರು ವಿಭಾಗಗಳಿದ್ದಾವೆ. ಹಾಗಾಗಿ ಅದನ್ನು ಧರ್ಮ ಅಂತ ಕರೆದು ಅದನ್ನು ಮಾಡುವುದಕ್ಕೆ ನಮಗೆ ಸುಲಭವಾಗುವಂತಹ ರೀತಿಯನ್ನ ಅಥವಾ ಜ್ಞಾನವನ್ನು ಕೊಡುವುದನ್ನು ಯಜುರ್ವೇದ ಅಂತ ಕರೆದು, ಈ ಯಜುರ್ವೇದಕ್ಕೆ ಸಹಾಯಕವಾಗಿರಬಹುದಾದಂತಹ ಉಳಿದಂತಹ ವಿಶಿಷ್ಟವಾದಂತಹ ಅರ್ಥಗಳನ್ನು ಕೊಡಬಹುದಾದದ್ದು ಪದ್ಯ ವೇದಗಳು, ಅದನ್ನು ಋಗ್ವೇದ ಅಂತ ಕರೆದು. ಈ ಋಗ್ವೇದ ಅದನ್ನು ಗಾನವಾಗಿ ಹಾಡಿದರೆ, ಅದನ್ನು ನಾವು ಸಾಮವೇದ ಅಂತ ಕರೆದ್ವಿ. ಗೀತೆ ಸಾಮ ನಾಮ ಅಂತ ವಿಭಾಗ ಬರೆದಿದ್ದ ಸಾಮ ಗಾನ. ಅಂತಿಮವಾದದ್ದು ಅಥರ್ವ ವೇದ. ಅಥರ್ವ ವೇದಕ್ಕೆ ಸ್ವಲ್ಪ ಮಟ್ಟಿಗೆ ಹೆದರಿಕೆಯಿಂದ ನಾನು ದೂರ ಇಟ್ಕೊಂಡಿದ್ದೇವೆ. ಯಾಕೆ ಅಂತಂದ್ರೆ ಅದು ಮೊದಲಿರುವ ಎರಡು ವೇದಗಳ ಮಂತ್ರಗಳ ಧ್ವನಿಯನ್ನ ವ್ಯತ್ಯಾಸ ಮಾಡಿದ್ದರಿಂದ ಉತ್ಪತ್ತಿಯಾಗುವ ವಿಪರಿಣಾಮಗಳನ್ನ ಸೂಚಿಸಬಹುದಾದಂತಹ ವೇದವದು ಅಥರ್ವ ವೇದ. ಅದನ್ನು ಒಳ್ಳೆದಕ್ಕೆ ಬಳಸಿಕೊಳ್ತಾ ಇದ್ದಾರೆ, ದುರ್ಬುದ್ಧಿಗೂ ಬಳಸಿಕೊಳ್ಳಬಹುದು ಅದನ್ನು. ಈ ಉಳಿದಿದ್ದನ್ನು ದುರ್ಬುದ್ಧಿ ಬಳಸಿಕೊಳ್ಳಿಕ್ಕೆ ಆಗೋದಿಲ್ಲ. ದೇವರ ಪಕ್ಕದ ಮನೆಯವನಿಗೆ ಏನೋ ಆಗಲಿ ಅಂತ ಮಂತ್ರ ಹೇಳಿದ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಆಗುತ್ತಿದ್ರೆ ಒಳ್ಳೇದಾಗ್ತದೆ ಬಿಟ್ರೆ ಕೆಟ್ಟದಾಗೋದಿಲ್ಲ. ಆದ್ರೆ ಅಥರ್ವ ವೇದಕ್ಕೆ ಆ ಸಾಮರ್ಥ್ಯವೂ ಇದೆ, ಮತ್ತೊಬ್ಬರನ್ನ ಏನನ್ನಾದ್ರೂ ಮಾಡಬಹುದು ಅದನ್ನು. ಹಾಗಾಗಿ ಅದನ್ನು ಸ್ವಲ್ಪ ನಮ್ಮ ಹಿಂದಿನವರು ಸ್ವಲ್ಪ ಪಕ್ಕಕ್ಕೆ ದೂಡಿದ್ದಾರೆ, ಬೇಡ ಅಂತಲ್ಲ, ಅದು ನಿಮ್ಗೇನ್ ಹೇಳ್ಬೋದು, ಈ ಇಂಗ್ಲಿಷ್ ಔಷಧಿಗಳನ್ನು ಕೊಡುವಾಗ ಯಾವುದೋ ಒಂದನ್ನ ನಮಗೆಲ್ಲ ಸೂಚಿಸಿ ಕೊಡ್ತಾರೆ, ಇದನ್ನು ಕೊಡಬಾರದು, ಆದ್ರೆ ಇದು ಕೊಡದೇ ಇದ್ರಿಂದ ಪಾಯ ಇಲ್ಲ ಅಂತ ಹಾಗಿದೆ. ಹಾಗಾಗಿ ನಾಲ್ಕು ವಿಭಾಗಗಳನ್ನ ಈ ವೇದಗಳನ್ನ ಹೀಗೆ ವಿಭಾಗ ಮಾಡಿದ್ದರಿಂದ ಆ ಕೃಷ್ಣದ್ವೈಪಾಯನ ಮಹರ್ಷಿಗಳಿಗೆ ಹೆಸರು ಬಂದಿದ್ದು ವ್ಯಾಸ ಅಂತ. ವ್ಯಾಸ ಎನ್ನುವುದರ ಅರ್ಥ ವೇದಗಳನ್ನ ವಿಭಾಗ ಮಾಡಿದವನು ಅಂತ. ನಮ್ಮವರು ಕರೆದ್ರು ವೇದ ವ್ಯಾಸ ಅಂತ. ನನಗೆ ಆಗ್ರಹ ಕಾಣ್ತದೆ ಗೇಟ್ ಭಾಗ ಬೆಳೆದಂಗೆ ಆಯ್ತು ಅಂತ ಅಲ್ಲ, ವೇದಗಳನ್ನು ವಿಭಾಗ ಮಾಡಿದ್ದರಿಂದಲೇ ವ್ಯಸ್ಯತಿ ವೇದ ಇತಿ ವ್ಯಾಸ ಅಂತ ವಿವರಣೆ ಬರೆದಿದ್ದಾರೆ. ಬಿಟ್ರೆ ಮತ್ತೆ ವೇದ ವೇದ ವ್ಯಾಸ ಹೇಳ್ದಂಗೆ ಆಯ್ತು, ಮತ್ತೇನು ಪ್ರಯೋಜನ ಇಲ್ಲ. ಹಾಗಾಗಿ ಅಂತಹ ವೇದ ಮಂತ್ರಗಳ ವಿಶಿಷ್ಟವಾದಂತಹ ಅರ್ಥವನ್ನ ಸೂಚಿಸುವಂತದ್ದು ಈ ಧರ್ಮ ಗ್ರಂಥಗಳಾಗಿ ಅಥವಾ ಧರ್ಮಶಾಸ್ತ್ರಗಳಾಗಿ ಬಳಸಲ್ಪಡಬಹುದಾದಂತಹ ಸ್ಮೃತಿ ಗ್ರಂಥಗಳು. ಆ ಸ್ಮೃತಿ ಗ್ರಂಥಗಳಲ್ಲಿ ವಿಭಾಗಗಳು ನಾಲ್ಕು. ನಾಲ್ಕು ಅಂತಂದ್ರೆ ಕೃತಯುಗಕ್ಕೆ ಮನುಸ್ಮೃತಿ, ಈ ಜಗಳಾಡಿಕೊಳ್ಳುವರಿದ್ದಾರಲ್ಲ ಮನುಸ್ಮೃತಿಯಲ್ಲಿ ಹಾಗೆ ಹೇಳಿದ್ದಾರೆ, ಹೇಳಿರಿ ಏನ್ ತೊಂದರೆ, ಬೇಕಾದ್ರೂ ಓದ್ಕೊಟ್ರೆ ಆಚರಿಸಬೇಕಾದದ್ದು ಇಲ್ಲ ಮನುಸ್ಮೃತಿಯನ್ನು. ಕೃತವು ಮಾನವ ಸ್ಮೃತಿ ಕೃತಯುಗಕ್ಕೆ ಬಹಳ ಹಿಂದಿನದು. ತ್ರೇತೆಗೆ ಗೌತಮ ಸ್ಮೃತಿ, ಗೌತಮ ಸ್ಮೃತಿಗೆ ಬರ್ರಿ ತ್ರೇತಾಯುಗಕ್ಕೆ ಸಂಬಂಧಪಟ್ಟು. ಇನ್ನು ಶಂಕಲಿಖಿತವು ದ್ವಾಪರ, ಶಂಕಲಿಖಿತ ಸ್ಮೃತಿ ದ್ವಾಪರ ಯುಗಕ್ಕೆ. ಈಗ ಕಲವು ಪಾರಾಶರ ಸ್ಮೃತ, ಕಲಿಯುಗಕ್ಕೆ ಪಾರಾಶರ ಸ್ಮೃತಿಯಂತೆ ನಾವು ನಡೆದುಕೊಂಡರೆ ಸಾಕು. ಯಾಕೆ ಇದನ್ನು ನೆನಪಿಸಬೇಕು ಅಂತಂದ್ರೆ, ಹಳೇ ಪ್ರಕರಣ ಹಿಡ್ಕೊಂಡು ಜಗಳ ಮಾಡ್ಕೊಳ್ತೀವಲ್ಲ, ಇತಿಹಾಸವನ್ನು ಹೇಳುವಾಗ ಹೇಳಿದ್ರು ನಮಗೆ, ಅದೇನೋ ಅಶೋಕ ಚಕ್ರವರ್ತಿ ಸಾಲ ಮರ ನೆಟ್ಟ, ಇನ್ಯಾವುದೋ ಪುಣ್ಯ ಆತ್ಮ, ಅದೇ ಅಂತ ಜಮೀನ್ದಾರಿ ಪದ್ಧತಿ ಅಂತಂದ, ನಾನು ಆ ಜಮೀನ್ದಾರಾಗಿದ್ದಂತೆ ಈಗ ಕೇಳ್ಕೊಂಡು ಏನು ಪ್ರಯೋಜನ, ಏನು ಪ್ರಯೋಜನ ಕಾರು ಎದುರುಗಡೆ ಇದ್ದವರು, ಇವನಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿಬಿಟ್ಟಿದೆ ಅಂತ. ನಾವು ಮನುಸ್ಮೃತಿಗಳನ್ನ ಓದಿ ತಿಳಿದುಕೊಳ್ಳಬಹುದೇ ಹೊರತಾಗಿ ಅಲ್ಲ ಹಾಗೆ ಹೇಳಿದ್ದಾರೆ ಅಂತ ಜಗಳ ಹೊರಟಿವೆ ಅಂತಂದ್ರೆ, ಈ ಜಮೀನ್ದಾರಿ ಪದ್ಧತಿ ಕೃತಪೂರ್ವದ ಇಟ್ಕೊಂಡು ಈ ಜಗಳ ಮಾಡ್ಕೊಂಡು ಎಷ್ಟು ಪ್ರಯೋಜನ, ಅಷ್ಟೇ ಪ್ರಯೋಜನ. ಹಾಗಾಗಿ ಕಲವು ಪಾರಾಶರ ಸ್ಮೃತಿ, ಪರಾಶರ ಮಹರ್ಷಿಗಳಿಂದ ರಚಿತವಾದ ಸ್ಮೃತಿ ಇಂದಿನ ಯುಗಕ್ಕೆ ಇಂದಿನ ಕಾಲಕ್ಕೆ ನಮಗೆ ಧರ್ಮವನ್ನ ಅಥವಾ ನೀತಿಯನ್ನು ಬೋಧಿಸಬಹುದಾದಂತಹ ವಿಷಯವಾಗಿದ್ದರಿಂದ ಇಷ್ಟು ಹೊತ್ತು ಈ ವಿಚಾರಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದೀರಿ.
ಶ್ರುತಿಗಳು ಸ್ಮೃತಿಗಳು, ಆನಂತರದಲ್ಲಿ ಆಚಾರ ಗ್ರಂಥಗಳು. ಆಚಾರ ಗ್ರಂಥಗಳ ನಿಮ್ಮ ಕಲ್ಪನೆಗಿರಲಿ ಬೋಧಾಯನೀಯ ಸೂತ್ರಗಳು, ಆಪಸ್ತಂಭ ಸೂತ್ರಗಳು, ಶುಲ್ಭ ಸೂತ್ರಗಳು, ಅಶ್ವಲಾಯನ ಸೂತ್ರಗಳು, ಹೀಗೆ ಸೂತ್ರಗಳ ರೀತಿಯಲ್ಲಿ ಆಚಾರ ಗ್ರಂಥಗಳಿದ್ದಾವೆ. ಇನ್ನು ಬೇಕಾದಷ್ಟು ಆಚಾರ ಗ್ರಂಥಗಳಿದ್ದಾವೆ. ಪ್ರಸಿದ್ಧವಾದದ್ದನ್ನ ಹೇಳಿದೆ. ಈ ಒಂದು ಅಂದ್ರೆ ನೀವು ಭಟ್ರು ಬಂದ್ರೆ ನಿಮ್ಮ ಮನೆಗೆ ಪೂಜೆ ಮಾಡಿಸುವಾಗ ಮೊದಲು ಆಚಮನ ಅಂತ ಕರೀತಾರೆ. ಏನು ಮುಖ ನೋಡಿ, ಮೂರು ಬಾರಿ ನೀರು ಕುಡೀರಿ. ಆ ಮೂರು ಬಾರಿ ನೀರೇ ಕುಡಿಬೇಕು ಅನ್ನೋದು ಹ್ಯಾಂಗ್ ಕುಡಿಬೇಕು ಅನ್ನೋದಕ್ಕೂ ಹೇಳಬಹುದಾದ ಈ ಆಚಾರ ಗ್ರಂಥಗಳು. ಹಾಗಾಗಿ ಇದಾವುದು ಆಚಾರ ಗ್ರಂಥಗಳ ಹೊರತಾದ ವಿಷಯಗಳೆಲ್ಲ ನಮ್ಮ ಪ್ರತಿಯೊಂದು ಜೀವನದ ಚಟುವಟಿಕೆಗಳು. ಹಾಗಾಗಿ ನಾವೆಲ್ಲ ಇದನ್ನು ಶುದ್ಧಾಚಾರಗಳನ್ನು ಮಾಡಿಕೊಂಡಾಗ ಮಾತ್ರ ನಮ್ಮ ಆರೋಗ್ಯ, ನಮ್ಮ ಬುದ್ಧಿ, ಬಹಳ ಕಡೆಗಳಲ್ಲಿ ಹೇಳಿದ್ದೇನೆ ಇದನ್ನು, ನಮ್ಮ ಶರೀರಕ್ಕಾದಷ್ಟು ವಯಸ್ಸು ನಮ್ಮ ಬುದ್ಧಿಗೂ ಆದರೆ ನಾವು ದೇವರಾಗಿಬಿಡ್ತೇವೆ. ನಮಗೇನಾಗಿದೆ, ಶರೀರಕ್ಕೊಂದೇ ವಯಸ್ಸಾಗಿದೆ, ಬುದ್ಧಿಗೆ ಆಗಲೇ ಇಲ್ಲ. ಹಾಗಾದ್ರೆ ಆಗಲಿಲ್ಲ ಅಂತ ತೋರಿಸಿಕೊಳ್ಳುವುದಕ್ಕಾಗಿ ಬಣ್ಣ ಮೆತ್ತಿಕೊಳ್ಳಿ ಶುರು ಹಚ್ಕೊಂಡಿದ್ದೇವೆ. ಅದಕ್ಕೆ ಅಲ್ವ, ಅದಕ್ಕೆ ಹೋಗಲು ಇಲ್ಲದ್ರೆ ಆಗಬೇಕು, ಹೋದರೆ ಹೋಗಲಿ, ನನಗೆ ಬಿಸಿ ಏನು, ಏ ಹಾಗಿಲ್ಲಪ್ಪ, ಅಲ್ಲಿ ಹೋಗಿ ಕೂತ್ಕೊಂಡು ಮತ್ತಿದ್ದೇ ಮೆತ್ತಿದ್ದು ಹಾಗಾಗಿಬಿಟ್ಟಿದೆ. ಹಾಗಾಗಿ ನಮಗೆಲ್ಲರಿಗೂ ಭಗವಂತ ನಮ್ಮ ಶರೀರಕ್ಕಾದಷ್ಟು ವಯಸ್ಸನ್ನು ಬುದ್ಧಿಗೂ ಕೊಡಲಿ ಎನ್ನುವುದಾಗಿ ಆಶಿಸಿ ನನ್ನ ಮಾತನ್ನ ಹಿರಿಯರು ಆಶಿಸಿದ್ದೀರಿ, ಆಲಿಸಿದ್ದೀರಿ. ಎಲ್ಲಾದರೂ ತಪ್ಪುಗಳಿದ್ದರೆ ನನ್ನದು ಅಂತ ಕ್ಷಮಿಸ್ತೀರಿ ಎನ್ನುವ ಭಾವನೆಯೊಂದಿಗೆ ಅವಕಾಶವನ್ನು ನೀಡಿದಂತ ನಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಣೆ ಮಾಡಿದೆ. ದಿನಕರದ ಒಂದು ನುಡಿ ಧರ್ಮದ ಗಡಿಯನ್ನು ದಾಟಲು ಬೇಕು. ಜಗಳ ಮಾಡುವ ಧರ್ಮ ಅಲ್ಲ, ಮತ್ತೊಂದು ಬಾರಿ ನೆನಪಿಸಬೇಕಾದದ್ದು, ಧರ್ಮದ ಗಡಿಯನ್ನು ದಾಟಲು ಬೇಡಿ, ಕರ್ಮವ ಕೋಲನ್ನು ಬಿಡದಲೇ ಬೂಡಿ. ಕರ್ಮ ಅಂತಂದ್ರೆ ನಾವೇ ಮಾಡಬೇಕಾದ ಕರ್ತವ್ಯ, ನಮ್ಮ ಹೊಟ್ಟೆಗೆ ನಾವೇ ತಿನ್ನಬೇಕು, ಪಕ್ಕದವನು ಊಟ ಮಾಡಿದ ನಮ್ಮ ಹೊಟ್ಟೆ ತುಂಬುವುದಿಲ್ಲ. ಹಾಗಾಗಿ ಕರ್ಮದ ಕೋಲನ್ನು ಬಿಡದಲೇ ಬೂಡಿ, ಮರ್ಮವ ಅರಿತೆಲ್ಲರೂ ಮಾತನಾಡಿ. ಯಾಕಂದ್ರೆ ಹೆಚ್ಚು ತಪ್ಪು ಮಾತಿನಿಂದ ಮಾಡ್ತಾ ಇದ್ದೇವೆ, ಕಠೋರವಾದ ಮಾತು, ಮತ್ತಾರಿಗೂ ಚುಚ್ಚುವ ಮಾತು. ಹಾಗಾಗಿ ಅದರ ಅರ್ಥವನ್ನು ಅರಿತು ಮಾತನಾಡಿ. ಏನೋ ಭಗವಂತನ ದೇಹದಿಂದ ಶರೀರ ಸಿಕ್ಕಿಬಿಟ್ಟಿದೆ, ಚರ್ಮದ ದೇಹ ಸಾರ್ಥಕ ಮಾಡಿ. ನಮಸ್ಕಾರ.